Good morning, students. In the last video, we discussed nomenclature of coordination compounds. In this video, we will discuss that is Werner's theory of coordination compounds. Actually, in the year that is 19, that is forget the year that is 1913. Yes, 1913. He got the Nobel Prize on his work on coordination compounds, 1913. 1893, he proposed this theory, Werner's theory. Alfred Werner, full name, that is Alfred Werner, proposed this theory, that is called as Werner's theory, arthayita, on coordination compounds in the year 1893. 1893, Werner ಅರ್ಥ ಆಯ್ತಾ? ಒಂದು ಥಿಯರಿನ ಪ್ರಪೋಸ್ ಮಾಡಿದ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಮೇಲೆ, ದಟ್ ಈಸ್ ಕಾಲ್ಡ್ ಎಸ್ ವರ್ನರ್ಸ್ ಥಿಯರಿ. ಆಕ್ಚುಲಿ ಹಿ ಈಸ್ ದ ಫಾದರ್ ಆಫ್ ದಿಸ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಅಥವಾ ಕೋಆರ್ಡಿನೇಷನ್ ಕೆಮಿಸ್ಟ್ರಿ. ಕೋಆರ್ಡಿನೇಷನ್ ಕೆಮಿಸ್ಟ್ರಿ ಇಸ್ ಅ ವ್ಯಾಸ್ಟ್ ಸಬ್ಜೆಕ್ಟ್ ನೌ ಡೇಸ್. ಅರ್ಥ ಆಯ್ತಾ? ಹಿ ಈಸ್ ದ ಫಾದರ್, ದಟ್ ಈಸ್ ವರ್ನರ್ ಈಸ್ ದ ಫಾದರ್, ಆಲ್ಫ್ರೆಡ್ ವರ್ನರ್ ಈಸ್ ದ ಫಾದರ್ ಆಫ್ ಕೋಆರ್ಡಿನೇಷನ್ ಕೆಮಿಸ್ಟ್ರಿ. ಹಿ ಗಾಟ್ ದ ನೋಬೆಲ್ ಪ್ರೈಸ್ ಆನ್ ಇಟ್ಸ್ ವರ್ಕ್ ಇನ್ ದ ಇಯರ್ 1930. ಆಕ್ಚುಲಿ that is Werner's age at the age of 26, just 26 age alle, artha aita, 26 age alle he proposed this theory. How he proposed this theory? Actually yavade ond substance form aagbekadre, yavade ond substance form aagbekadre, for example erad elements combine aagondo compound form aagbodu. Erad elements, for example you take two hydrogen atoms are combined to form hydrogen molecule. ಅರ್ಥ ಆಗ್ತಿದೆಯಾ? ಇಲ್ಲ, ಎರಡು ಮಾಲಿಕ್ಯೂಲ್ ಸೇರಿ ಒಂದು ಕಾಂಪೌಂಡ್ ಫಾರ್ಮ್ ಆಗ್ಬೋದು. ಅರ್ಥ ಆಗಿದೆಯಾ? ಬಟ್ ಇವನು ಈ ವರ್ನರ್ ಈ ಥಿಯರಿನ ಪ್ರಪೋಸ್ ಮಾಡಬೇಕಾದ್ರೆ ಫಸ್ಟ್ ಒಂದು ಸಿಂಪಲ್ ಸಾಲ್ಟ್ ನ, ಏನ್ ಹೇಳಿ, ಸಿಂಪಲ್ ಸಾಲ್ಟ್, ಅರ್ಥ ಆಯ್ತಾ? ಸಿಂಪಲ್ ಸಾಲ್ಟ್ ನ ಒಂದು ಸಿಂಪಲ್ ಮಾಲಿಕ್ಯೂಲ್ ಆಡ್ ಮಾಡಿದಾಗ ಒಂದೇ ಸಬ್ಸ್ಟೆನ್ಸ್ ಬರ್ಬೇಕಾನೆ? ಬಟ್ ಹಿ ಗಾಟ್ ಫೋರ್ ಡಿಫ್ರೆಂಟ್ ಸಬ್ಸ್ಟೆನ್ಸಸ್. ಅರ್ಥ ಆಯ್ತಾ? ಅದು ಯಾವ ಕಾಂಪೌಂಡ್ಸ್ ನ, ಯಾವ ಸಿಂಪಲ್ ಸಾಲ್ಟ್ ನ, ಯಾವ ಸಿಂಪಲ್ ಮಾಲಿಕ್ಯೂಲ್ ಆಡ್ ಮಾಡೋದಂದ್ರೆ ದಟ್ ಈಸ್ CO(CL)3 ಕೋಬಾಲ್ಟ್ ಕ್ಲೋರೈಡ್. ಅರ್ಥ ಆಯ್ತಾ? ಇದು ಈಸ್ ಅ ಸಿಂಪಲ್ ಸಾಲ್ಟ್, ಸಿಂಪಲ್ ಸಾಲ್ಟ್ ಈಸ್ ಆಡೆಡ್ ವಿತ್ ಎ ಸಿಂಪಲ್ ಮಾಲಿಕ್ಯೂಲ್ ದಟ್ ಈಸ್ ಅಮೋನಿಯಾ. ಸಿಂಪಲ್ ಮಾಲಿಕ್ಯೂಲ್, ಅರ್ಥ ಆಯ್ತಾ? ಸಿಂಪಲ್ ಸಾಲ್ಟ್ ನ ಸಿಂಪಲ್ ಮಾಲಿಕ್ಯೂಲ್ ಆಡ್ ಮಾಡಿದಾಗ ಒಂದೇ ಸಬ್ಸ್ಟೆನ್ಸ್ ಸಿಗ್ಲಿಲ್ಲ ಅವನಿಗೆ. ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಹೈಡ್ರೋಜನ್ ಆಕ್ಸಿಜನ್ ಆಡ್ ಮಾಡಿದ್ರೆ ವಾಟರ್ ಸಿಗುತ್ತೆ, ಅರ್ಥ ಆಯ್ತಾ? ಅಥವಾ ಹೈಡ್ರೋಜನ್ ನ ಕ್ಲೋರಿನ ಕಂಬೈನ್ ಮಾಡಿದ್ರೆ HCl ಸಿಗುತ್ತೆ. ಇದರ ಒಂದೇ ಸಬ್ಸ್ಟೆನ್ಸ್ ಸಿಗ್ಲಿಲ್ಲ. ಹಿ ಗಾಟ್ ಫೋರ್ ಡಿಫ್ರೆಂಟ್ ಪ್ರಾಡಕ್ಟ್ಸ್. ಏನ್ ಈ ಫೋರ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಹೆಂಗ್ ಸಿಕ್ತು ಅಂತ ಹೇಳ್ಬಿಟ್ಟು ಸ್ಟಡಿ ಮಾಡ್ತಾ ಹೋದ್ರೆ, ಅರ್ಥ ಆಯ್ತಾ, ಆ ಸ್ಟಡಿ ಮಾಡಿ ದಟ್ ಈಸ್ ಒಂದು ಥಿಯರಿನ ಪ್ರಪೋಸ್ ಮಾಡಿಬಿಟ್ಟ, ಅರ್ಥ ಆಯ್ತಾ? ದಟ್ ಈಸ್ ವರ್ನರ್ಸ್ ಥಿಯರಿ ಆನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್. ಆ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ದಟ್ ಈಸ್ ಬಾಂಡಿಂಗ್ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್, ಬಾಂಡಿಂಗ್ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಎಕ್ಸ್ಪ್ಲೈನ್ ಬೈ ದಿಸ್ ವರ್ನರ್ಸ್ ಥಿಯರಿ. ಆಕ್ಚುಲಿ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಬಗ್ಗೆ ಫಸ್ಟ್, ಅರ್ಥ ಆಯ್ತಾ, ಪ್ರಪೋಸ್ ಮಾಡಿದ್ದ ವರ್ನರ್. ಅರ್ಥ ಆಗಿದೆಯಾ? ಯಾವ ಕಾಂಪೌಂಡ್ಸ್ ಫೋರ್ ಡಿಫ್ರೆಂಟ್ ಕಾಂಪೌಂಡ್ಸ್ ಅಂದ್ರೆ ದಟ್ ಈಸ್ CO ಕೋಬಾಲ್ಟ್ ನ, ಅರ್ಥ ಆಯ್ತಾ? ದಟ್ ಈಸ್ CL3 × 6NH3, ಅರ್ಥ ಆಯ್ತಾ? CO(Cl2) × 5NH3, ಅರ್ಥ ಆಯ್ತಾ? CO(Cl2) × 4NH3, CO(Cl) = 5NH3, CO(Cl3) × 4NH3,
COCl3 into 3NH3. ಈ ನಾಲ್ಕು ಡಿಫರೆಂಟ್ ಕಾಂಪೌಂಡ್ಸ್ ನ ಅರ್ಥ ಆಯ್ತಾ ಪಡೆದ ಬೈ ಮಿಕ್ಸಿಂಗ್ ಆಫ್ ದೀಸ್ ಟು ಸಬ್ಸ್ಟೆನ್ಸಸ್ ದಟ್ ಈಸ್ ಸಿಂಪಲ್ ಸಾಲ್ಟ್ ಅಂಡ್ ಸಿಂಪಲ್ ಮಾಲಿಕ್ಯೂಲ್. ಯಾವಾಗ ಈ ನಾಲ್ಕು ಡಿಫರೆಂಟ್ ಪ್ರಾಡಕ್ಟ್ ಸಿಗ್ತೋ ಡಿಫರೆಂಟ್ ಪ್ರಾಡಕ್ಟ್ ಸಿಗ್ತೋ ಅರ್ಥ ಆಯ್ತಾ ಅವನೇನ್ ಮಾಡ್ದ ಒಂದೊಂದನ್ನೇ ಸ್ಟಡಿ ಮಾಡ್ತಾ ಬಂದ. ಸ್ಟಡಿ ಮಾಡ್ತಾ ಬಂದಾಗ ಅರ್ಥ ಆಯ್ತು ನ್ಯೂ ಕಾಂಪೌಂಡ್ಸ್ ಆರ್ ಎಕ್ಸಿಸ್ಟೆಡ್ ದಟ್ ಆರ್ ಕಾಲ್ಡ್ ಎಸ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್. ವಾಟ್ ಟೈಪ್ ಆಫ್ ಬಾಂಡಿಂಗ್ ಈಸ್ ಪ್ರೆಸೆಂಟ್ ಅರ್ಥ ಆಯ್ತಾ ಎಲ್ಲ ಕಂಪ್ಲೀಟ್ ನೀಟ್ ಆಗಿ ಅರ್ಥ ಆಯ್ತಾ ಏನು ಸ್ಟ್ರಕ್ಚರ್ ಹೊಂದಿರುತ್ತೆ ಏನು ಅರ್ಥ ಆಯ್ತಾ ಎಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ದ. ದಟ್ ಈಸ್ ವರ್ನರ್ಸ್ ಥಿಯರಿ. ಅರ್ಥ ಆಯ್ತು ವರ್ನರ್ಸ್ ಥಿಯರಿಯಲ್ಲಿ ಯಾವುದೇ ಒಂದು ಸೈಂಟಿಸ್ಟ್ ಒಂದು ಥಿಯರಿನ ಪ್ರಪೋಸ್ ಮಾಡಬೇಕಾದ್ರೆ ಅರ್ಥ ಆಯ್ತಾ ಒಂದು ಪಾಚ್ಯುಲೇಟ್ಸ್ ಅಥವಾ ಫ್ಯೂಚರ್ಸ್ ಬೇಕೇ ಬೇಕು ನಾನು ಕೊಟ್ಟೆ ಕೊಡ್ತೇನೆ. ವಾಟ್ ಆರ್ ದ ಫ್ಯೂಚರ್ಸ್ ಅಥವಾ ವಾಟ್ ಆರ್ ದ ಪಾಚ್ಯುಲೇಟ್ಸ್ ಆಫ್ ದಿಸ್ ವರ್ನರ್ಸ್ ಥಿಯರಿ. ಇಟ್ಸ್ ವೆರಿ ಇಂಪಾರ್ಟೆಂಟ್. ಅರ್ಥ ಆಯ್ತಾ ದಟ್ ಈಸ್ ಪಾಚ್ಯುಲೇಟ್ಸ್ ಪಾಚ್ಯುಲೇಟ್ಸ್ ಆಫ್ ವರ್ನರ್ಸ್ ಥಿಯರಿ. ದ ಫಸ್ಟ್ ಪಾಚ್ಯುಲೇಟ್ ನೋಟ್ಸ್ ಮುಂದೆ ಇಟ್ಕೊಳ್ಳಿ ಬರೀರಿ ಒಂದ್ಸಲ ಬರೋದು ಪ್ರಾಕ್ಟೀಸ್ ಮಾಡಿ. ಅರ್ಥ ಆಯ್ತಾ ಏನ್ ಫಸ್ಟ್ ಪಾಚ್ಯುಲೇಟ್? ಇಟ್ಸ್ ವೆರಿ ಇಂಪಾರ್ಟೆಂಟ್. ದ ಸೆಂಟ್ರಲ್ ಮೆಟಲ್ ಅಯಾನ್ ಆರ್ ಆಟಮ್ ಪ್ರೆಸೆಂಟ್ ಇನ್ ದ ಕೋಆರ್ಡಿನೇಷನ್ ಕಾಂಪೌಂಡ್ ಕ್ಯಾನ್ ಪೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್. ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಅಂಡ್ ಸೆಕೆಂಡರಿ ವೇಲೆನ್ಸಿ. ನೀವು ಕೋಆರ್ಡಿನೇಷನ್ ಕಾಂಪೌಂಡ್ ಅಂದ ತಕ್ಷಣ ನಿಮ್ಗೆ ಅರ್ಥ ಆಯ್ತಾ ಬೇಜಾನ್ ಕಾಂಪೌಂಡ್ಸ್ ನಾವು ಡಿಸ್ಕಸ್ ಮಾಡಿದ್ರೆ ನಾಮ ಇಂಗ್ಲೇಚರ್ ಅಲ್ಲಿ ಕಡಿಮೆ ಅಂದ್ರೆ ಅರ್ಥ ಆಯ್ತಾ ಒಂದು 15 30 30 ಕಡಿಮೆ ಅಂದ್ರೆ ಒಂದು 50 60 ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಯಾವುದೇ ಕೋಆರ್ಡಿನೇಷನ್ ಕಾಂಪೌಂಡ್ ತಗೊಳ್ಳಿ. ಫಾರ್ ಎಕ್ಸಾಂಪಲ್ ಯು ಟೇಕ್ ಸಿಂಪಲ್ ಕೋಆರ್ಡಿನೇಷನ್ ಕಾಂಪೌಂಡ್ ಇಟ್ ಇಸ್ K4FeCN6. ವೆಲ್ ನೋನ್ ಕಾಂಪೌಂಡ್. ಅರ್ಥ ಆಯ್ತಾ ಪೊಟ್ಯಾಸಿಯಂ ಫೆರೋಸೈನೈಡ್ K4FeCN6. ಈ ಕೋಆರ್ಡಿನೇಷನ್ ಯಾವ್ದಾದ್ರು ಕೋಆರ್ಡಿನೇಷನ್ ಕಾಂಪೌಂಡ್ ಆಗಿದ್ ನಾವು ಒಂದು ಎಕ್ಸಾಂಪಲ್ ತಗೊಂಡಿದೀವಿ ಅಷ್ಟೇ. ಇನ್ ಎನಿ ಕೋಆರ್ಡಿನೇಷನ್ ಕಾಂಪೌಂಡ್ ದ ಸೆಂಟ್ರಲ್ ಮೆಟಲ್ ಅಯಾನ್ ಆರ್ ಆಟಮ್ ಪ್ರೆಸೆಂಟ್ ಇನ್ ದ ಕೋಆರ್ಡಿನೇಷನ್ ಕಾಂಪೌಂಡ್ ಕ್ಯಾನ್ ಪಾಸಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್. ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಅಂಡ್ ಬಿ ಸೆಕೆಂಡರಿ ವೇಲೆನ್ಸಿ. ಅರ್ಥ ಆಯ್ತಾ? ನೀವು ನಾಟ್ ಓನ್ಲಿ ಥಿಯರಿ ಪಾಯಿಂಟ್ ಆಫ್ ವ್ಯೂ ಸಿಇಟಿ ನೀಟ್ ಪಾಯಿಂಟ್ ಆಫ್ ವ್ಯೂ ಮತ್ತೆ ಜೆಇ ಪಾಯಿಂಟ್ ಆಫ್ ವ್ಯೂ ಕೂಡ ಇಟ್ಸ್ ವೆರಿ ಇಂಪಾರ್ಟೆಂಟ್ ದಿಸ್ ಥಿಯರಿ. ಅರ್ಥ ಆಯ್ತಾ? ಯಾವ ಟೈಪ್ ಆಫ್ ಕ್ವಶನ್ಸ್ ಬರುತ್ತೆ ಅಂತ ಮತ್ತೆ ಮುಂದೆ ಡಿಸ್ಕಸ್ ಮಾಡೋಣ. ನೀವು ಡೀಟೇಲ್ಡ್ ಫಸ್ಟ್ ಥಿಯರಿ ಅರ್ಥ ಮಾಡ್ಕೊಳ್ಳಿ. ಯಾವ ಕ್ವಶನ್ ಕೊಟ್ಟರು ಸಹ ನೀವು ಅಟೆಂಡ್ ಮಾಡ್ಬೋದು. ಪ್ರೈಮರಿ ವೇಲೆನ್ಸಿ ಅಂದ್ರೆ ಸೆಕೆಂಡರಿ ವೇಲೆನ್ಸಿ ನಾವು ಎರಡು ವೇಲೆನ್ಸೀಸ್ ನ ಪಸಸ್ ಮಾಡುತ್ತೆ. ಯಾವ್ದು? ದ ಸೆಂಟ್ರಲ್ ಮೆಟಲ್ ಅಯಾನ್ ಆಟಮ್ ಪ್ರೆಸೆಂಟ್ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್. ಫಸ್ಟ್ ಪಾಚ್ಯುಲೇಟ್ ಅರ್ಥ ಆಗಿದೆಯಾ? ಪ್ರೈಮರಿ ವೇಲೆನ್ಸಿ ಸೆಕೆಂಡರಿ ವೇಲೆನ್ಸಿ ಮತ್ತೆ ಡಿಸ್ಕಸ್ ಮಾಡೋಣ. ಟೋಟಲಿ ವಾಟ್ ಇಸ್ ದ ಫಸ್ಟ್ ಪಾಚ್ಯುಲೇಟ್? ದ ಸೆಂಟ್ರಲ್ ಮೆಟಲ್ ಅಯಾನ್ ಇನ್ ಕೋಆರ್ಡಿನೇಷನ್ ಹಿಂಗೆ ಬರೀ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಕಮ ದ ಸೆಂಟ್ರಲ್ ಮೆಟಲ್ ಅಯಾನ್ ಆರ್ ಆಟಮ್ ಪ್ರೆಸೆಂಟ್ ಇನ್ ದ ಕೋಆರ್ಡಿನೇಷನ್ ಕಾಂಪೌಂಡ್ಸ್. ಅರ್ಥ ಆಯ್ತಾ? ಪೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್ ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಅಂಡ್ ಸೆಕೆಂಡರಿ ವೇಲೆನ್ಸಿ. ಅರ್ಥ ಆಯ್ತಾ? ನಿಮಗೆ ಬರಲಿ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ ದ ಸೆಂಟ್ರಲ್ ಮೆಟಲ್ ಅಯಾನ್ ಆಟಮ್ ಕ್ಯಾನ್ ಪೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್. ಅರ್ಥ ಆಯ್ತಾ? ಪ್ರೈಮರಿ ವೇಲೆನ್ಸಿ ಅಂಡ್ ಸೆಕೆಂಡರಿ ವೇಲೆನ್ಸಿ. ಪ್ರೈಮರಿ ವೇಲೆನ್ಸಿ ಅಂಡ್ ಸೆಕೆಂಡರಿ ವೇಲೆನ್ಸಿ. ಮುಗೀತಾ ಫಸ್ಟ್ ಪಾಚ್ಯುಲೇಟ್? ಈ ಕಮ್ ಟು ದ ಸೆಕೆಂಡ್ ಪಾಚ್ಯುಲೇಟ್. ಕಮ್ ಟು ಸೆಕೆಂಡ್ ಪಾಚ್ಯುಲೇಟ್. ಪ್ರೈಮರಿ ವೇಲೆನ್ಸಿ ಇಸ್ ಪ್ರೈಮರಿ ವೇಲೆನ್ಸಿ ಇಸ್ ಅಯನೈಸಬಲ್. ಅರ್ಥ ಆಯ್ತಾ? ಈ ಪ್ರೈಮರಿ ವೇಲೆನ್ಸಿ ಇದೆಯಲ್ಲ ಇದ ಇಟ್ ಈಸ್ ಅಯನೈಸಬಲ್ ಕಮ ವೇರಿಯಬಲ್ ಕಮ ಇಟ್ ಕರೆಸ್ಪಾಂಡ್ಸ್ ಟು ದಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಅರ್ಥ ಆಯ್ತಾ? ನೋಡಿಲ್ಲಿ ಪ್ರೈಮರಿ ವೇಲೆನ್ಸಿ ಅನ್ನೋದು ಅರ್ಥ ಆಯ್ತಾ ಅಯನೈಸಬಲ್ ಅಂಡ್ ವೇರಿಯಬಲ್ ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ನಾವು ಯಾವುದೇ ಒಂದು ಸೆಂಟ್ರಲ್ ಮೆಟಲ್ ಅಯಾನ್ ಆರ್ ಆಟಮ್ ಆಕ್ಸಿಜನ್ ಸ್ಟೇಟ್ ಕಂಡುಹಿಡಿತಕ್ಕಂಥದ್ದು ಹೆಂಗಂತ ಗೊತ್ತಿದೆಯಾ? ಅರ್ಥ ಆಯ್ತಾ? ಆಕ್ಸಿಜನ್ ಸ್ಟೇಟ್ ಏನಿರುತ್ತೋ ಅದಕ್ಕೆ ಈಕ್ವಲ್ ಆಗಿರುತ್ತೆ ಯಾವುದು? ಪ್ರೈಮರಿ ವೇಲೆನ್ಸಿ.
that primary valence is ionizable and variable. ಅರ್ಥ ಆಯ್ತಾ? ಅರ್ಥ ಆಗಲಿಲ್ಲ. ಪ್ರೈಮರಿ ವೇಲೆನ್ಸಿ ಈಸ್ ಅಯನೈಸಬಲ್, ಅಯನೈಸಬಲ್ ಆಗತ್ತೆ, ವೇರಿಯಬಲ್ ಆಗತ್ತೆ. ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಇಸ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಾಂಪೌಂಡ್ ತಗೋ, ಟೇಕ್ ಫಾರ್ ಎಕ್ಸಾಂಪಲ್, ನಾವು ಆವಾಗಲೇ ತಗೊಂಡಿದೀವಲ್ಲ ಅದೇ ತಗೋ, ಅಥವಾ ಅಥವಾ ಕ್ಯುಪ್ರಮೋನಿಯಂ ಸಲ್ಫೇಟ್ ತಗೋ, ಸಿ ಯು ಎನ್ ಎಚ್ ತ್ರೀ ಫೋರ್ ಟೈಮ್ಸ್ ಎಸ್ ಓ ಫೋರ್. What is the oxygen state of central metal atom? 2+2. ಹೆಂಗಂತ ಗೊತ್ತಾಯ್ತಾ? ಯಾವ್ದನ್ನ ಕಂಡುಹಿಡಿಯಬೇಕು ಅದು x ಪ್ಲಸ್ ಇದು ನ್ಯೂಟ್ರಲ್ ಇಗೇನ್ 0 × 4. ಅರ್ಥ ಆಯ್ತಾ? ಪ್ಲಸ್ ಈಚ್ ಎಸ್ ಓ ಫೋರ್ ಮೈನಸ್ 2. ಅರ್ಥ ಆಯ್ತಾ? ಮೈನಸ್ 2 ಇಸ್ ಈಕ್ವಲ್ ಟು 0. ಎಕ್ಸ್ ಮೈನಸ್ 2 ಇಸ್ ಈಕ್ವಲ್ ಟು 0. ಎಕ್ಸ್ ಇಸ್ ಈಕ್ವಲ್ ಟು ಪ್ಲಸ್ 2 ಅಲ್ವಾ? ಅರ್ಥ ಆಗಿದೆಯಾ? ಅಲ್ಲಿಗೆ ಪ್ರೈಮರಿ ವೇಲೆನ್ಸ್ ಎಷ್ಟು? ಪ್ಲಸ್ 2 ಈ ಕಾಂಪೌಂಡ್. ಈ ತರ ಪ್ರತಿಯೊಂದು ಕೋಆರ್ಡಿನೇಷನ್ ಕಾಂಪೌಂಡ್ಗೂ ಸೆಂಟ್ರಲ್ ಮೆಟಲ್ ಏನಾದ್ರು ಅಥವಾ ಆಟಮ್ ಇದ್ದೇ ಇರುತ್ತೆ. ಆ ಸೆಂಟ್ರಲ್ ಮೆಟಲ್ ಏನಾದ್ರು ಆಟಮು 2 ಟೈಪ್ಸ್ ಆಫ್ ವೇಲೆನ್ಸೀಸ್ ಪ್ರೊಸೆಸ್ ಮಾಡುತ್ತೆ, ಪ್ರೈಮರಿ ವೇಲೆನ್ಸಿ ಮತ್ತೆ ಸೆಕೆಂಡರಿ ವೇಲೆನ್ಸಿ, ಎರಡು ವೇಲೆನ್ಸೀಸ್. ಪ್ರೈಮರಿ ವೇಲೆನ್ಸಿ ಈಸ್ ಅಯನೈಸಬಲ್ ಅಂಡ್ ವೇರಿಯಬಲ್, ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಇದರ ಆಕ್ಸಿಡೇಷನ್ ಸ್ಟೇಟ್ ಎಷ್ಟು ಸೆಂಟ್ರಲ್ ಮೆಟಲ್ ಆಟಮ್ ಇದರಲ್ಲಿ? ಪ್ಲಸ್ 2 ತಾನೆ. ಈ ಪ್ಲಸ್ 2 ಇಸ್ ದ ಪ್ರೈಮರಿ ವೇಲೆನ್ಸಿ. ಪ್ಲಸ್ 2 ಇಸ್ ಅಂಡ್ ಈಸ್ ಈಕ್ವಲ್ ಟು ವಾಟ್ ಇಸ್ ಆಕ್ಸಿಡೇಷನ್ ಸ್ಟೇಟ್ ಆಫ್ ವಾಟ್ ಇಸ್ ದ ಪ್ರೈಮರಿ ವೇಲೆನ್ಸಿ ಆಫ್ ದಿಸ್ ಕಾಂಪೌಂಡ್ ಅಂದ್ರೆ ಏನ್ ಹೇಳ್ತೀರಾ? ಪ್ಲಸ್ 2 ಅಂತ ಹೇಳ್ತೀರಾ. ಈಕ್ವಲ್ ಟು ಇಟ್ಸ್ ಆಕ್ಸಿಜನ್ ಸ್ಟೇಟ್ ತಾನೆ. ಅರ್ಥ ಆಯ್ತಾ? 2 ಇಸ್ ದ ಪ್ರೈಮರಿ ವೇಲೆನ್ಸಿ, ಪ್ಲಸ್ 2 ಇಸ್ ದ ಪ್ರೈಮರಿ ವೇಲೆನ್ಸಿ. ಪ್ಲಸ್ 2 ಇಸ್ ದ ಪ್ರೈಮರಿ ವೇಲೆನ್ಸಿ ಅಂಡ್ ಇಟ್ ಈಸ್ ಐನೈಸಬಲ್. ಇದು ಐನೈಸ್ ಆಯ್ತಾನೆ? ಫಾರ್ ಎಕ್ಸಾಂಪಲ್, ಇದನ್ನ ನಾವು ಡಿಸ್ಕಸ್ ಇಟ್ ಮಾಡಿದ್ರೆ ಏನಾಯ್ತು? ಅರ್ಥ ಆಯ್ತಾ? ಟು ಪ್ಲಸ್ ಪ್ಲಸ್ ಎಸ್ ಓ ಫೋರ್ 2 ಮೈನಸ್, ಇದೆಲ್ಲ ನ್ಯೂಟ್ರಲ್ ಆಗಿರ್ತಕ್ಕಂಥ ಚಾರ್ಜ್ ಇಟ್ಸೆಲ್ಫ್ ಈಸ್ ದ ಆಕ್ಸಿಜನ್ ಸ್ಟೇಟ್ ನ, ಇಟ್ ಇಸ್ ಅಯನೈಸಬಲ್. ಅರ್ಥ ಆಯ್ತಾ? ನೆಕ್ಸ್ಟ್ ವೇರಿಯಬಲ್. ಏಕೆ ಇದು ವೇರಿಯಬಲ್ ಪ್ರೈಮರಿ ವೇಲೆನ್ಸಿ ಅಂತ ಹೇಳ್ಬಿಟ್ಟಂದ್ರೆ, ಫಾರ್ ಎಕ್ಸಾಂಪಲ್ ಯು ಟೇಕ್ ಕೆ ಫೋರ್ ಎಫ್ ಸಿ ಎನ್ ಸಿಕ್ಸ್ ಕೆ ತ್ರೀ ಎಫ್ ಸಿ ಎನ್ ಸಿಕ್ಸ್ ಲಿಗೇಂಡ್ ಸೇಮ್ ಇದೆ, ಬಟ್ ಪ್ರೈಮರಿ ವೇಲೆನ್ಸ್ ಡಿಫರೆನ್ಸ್ ಇದೆ ನೋಡಿ. ಅರ್ಥ ಆಯ್ತಾ? ಪ್ರೈಮರಿ ವೇಲೆನ್ಸಿ ಡಿಫರೆನ್ಸ್ ಇದೆ, ಇದರಲ್ಲಿ ಪ್ಲಸ್ 2, ಇದರಲ್ಲಿ ಪ್ಲಸ್ 3. ನಾವು ಆವಾಗಲೇ ಕ್ಯಾಲ್ಕುಲೇಟ್ ಮಾಡೋಣ ನೋಡ್ಕೊಳ್ಳಿ. ಪ್ಲಸ್ 1 × 4, ಯಾಕಂದ್ರೆ ಅಲ್ಕಲಿ ಎಲಿಮೆಂಟ್ ತಾನೆ. ಪ್ಲಸ್ ಎಕ್ಸ್ ಮೈನಸ್ 1 × 6 ಇಸ್ ಈಕ್ವಲ್ ಟು 0. ಇದು ಸೇಮ್. ಪ್ಲಸ್ 1 × 3 ಪ್ಲಸ್ ಎಕ್ಸ್, ಅರ್ಥ ಆಯ್ತಾ? ಪ್ಲಸ್ ಮೈನಸ್ 1 × 6 ಇಸ್ ಈಕ್ವಲ್ ಟು 0. ಏನ್ ಬರುತ್ತೆ? ಇದು 3 ಬರುತ್ತಾ? ಇದು 2 ಬರುತ್ತೆ. 2 ಇದು, ಇದು ಪ್ಲಸ್ 2, ಇದು ಪ್ಲಸ್ 3. ಅರ್ಥ ಆಯ್ತಾ? ವೇರಿಯಬಲ್ ವೇರಿ ಆಗಿದೆಯಾ? ಇದು ಪ್ಲಸ್ 2 ಇದೆ, ಇದು ಪ್ಲಸ್ 3 ಇದೆ, ಐರನ್ನೇ. ಅರ್ಥ ಆಯ್ತಾ? ಪ್ರೈಮರಿ ವೇಲೆನ್ಸ್ ಈಸ್ ಅಯನೈಸಬಲ್, ವೇರಿಯಬಲ್ ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಅರ್ಥ ಆಗಿದೆಯಾ ಸೆಕೆಂಡ್ ಪಾಚುಲೇಟ್? ನೆಕ್ಸ್ಟ್ ವಿಲ್ ಡಿಸ್ಕಸ್ ಥರ್ಡ್ ಪಾಚುಲೇಟ್, ಸೆಕೆಂಡರಿ ವೇಲೆನ್ಸಿ. ದಿಸ್ ಸೆಕೆಂಡರಿ ವೇಲೆನ್ಸಿ, ಅರ್ಥ ಆಯ್ತಾ? ಸೆಕೆಂಡರಿ ವೇಲೆನ್ಸಿ ಈಸ್ ನಾನ್ ಅಯನೈಸಬಲ್. ನಾನ್ ಅಯನೈಸಬಲ್, ಅರ್ಥ ಆಯ್ತಾ? ನಾನ್ ಅಯನೈಸಬಲ್, ನಾನ್ ಅಯನೈಸಬಲ್, ಅರ್ಥ ಆಯ್ತಾ? ನಾನ್ ಅಯನೈಸಬಲ್, ನಾನ್ ವೇರಿಯಬಲ್. ಅರ್ಥ ಆಯ್ತಾ? ನಾನ್ ಅಯನೈಸಬಲ್, ನಾನ್ ವೇರಿಯಬಲ್ ಅಂಡ್ ಇಸ್ ಈಕ್ವಲ್ ಟು ಇಟ್ಸ್ ಏನ? ನಾನ್ ಅಯನೈಸಬಲ್, ಅರ್ಥ ಆಯ್ತಾ? ನಾನು ಅಯನೈಸ್ ಆಗಲ್ಲ. ಅರ್ಥ ಆಯ್ತಾ? ಅಂಡ್ ಆಲ್ಸೋ ಇಟ್ ಈಸ್ ವೆರಿ ಇಂಪಾರ್ಟೆಂಟ್, ನಾನ್ ವೇರಿಯಬಲ್, ವೇರಿ ಕೂಡ ಆಗಲ್ಲ. ಅರ್ಥ ಆಯ್ತಾ? ನಾನ್ ವೇರಿಯಬಲ್. ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್, ಅಂಡ್ ಇಟ್ ಈಸ್ ಈಕ್ವಲ್ ಅಥವಾ ಕರೆಸ್ಪಾಂಡ್ಸ್ ಅಂಡ್ ಈಸ್ ಅಂಡ್ ಇಟ್ ಈಸ್ ಈಕ್ವಲ್ ಟು ಕೋಆರ್ಡಿನೇಷನ್ ನಂಬರ್. ನನ್ ಸಿ ಅಂತ ಬರೀಲ್ಲ ಕೋಆರ್ಡಿನೇಷನ್ ನಂಬರ್ಗೆ. ಏನ್ ಕೋಆರ್ಡಿನೇಷನ್ ನಂಬರ್ ಅಂದ್ರೆ? ವೆರಿ ಸಿಂಪಲ್, ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದಾಗಿದೆ. ದ ನಂಬರ್ ಆಫ್ ಕೋಆರ್ಡಿನೇಟ್ ಬಾಂಡ್ಸ್
ಸರೌಂಡೆಡ್ ಬೈ ಸೆಂಟ್ರಲ್ ಮೆಟಲ್ ಅಯಾನ್ ಆಟಮ್ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್. ಒಂದು ಕೋಆರ್ಡಿನೇಷನ್ ಕಾಂಪೌಂಡ್ ಅಲ್ಲಿ ಸೆಂಟ್ರಲ್ ಮೆಟಲ್ ಅಯಾನ್ ಅಥವಾ ಆಟಮ್ ಎಷ್ಟೊಂದು ನಂಬರ್ ಆಫ್ ಕೋಆರ್ಡಿನೇಟ್ ಬಾಂಡ್ಸ್ ಇಂದ ಸರೌಂಡಿಂಗ್ ಆಗಿರುತ್ತೋ ದಟ್ ಗಿವ್ಸ್ ಇಟ್ಸ್ ಕೋಆರ್ಡಿನೇಷನ್ ನಂಬರ್ನು. ಅರ್ಥ ಆಯ್ತಾ? ಆ ಕೋಆರ್ಡಿನೇಷನ್ ನಂಬರ್ಗೆ ಈಕ್ವಲ್ ಆಗಿರುತ್ತೆ ಯಾವುದು? ಸೆಕೆಂಡರಿ ವ್ಯಾಲೆನ್ಸಿ. ಇಟ್ ಈಸ್ ನಾನ್ ವೇರಿಯಬಲ್, ನಾನ್ ಇನ್ವಿಸಿಬಲ್. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಅವ್ರು ನಾವು ಡಿಸ್ಕಸ್ ಮಾಡಿದ್ವಿ ಕೆ ಫೋರ್ ಎಫಿಸಿಯನ್ಸಿ. ಅರ್ಥ ಆಯ್ತಾ? ಕೆ ಫೋರ್ ಎಫಿಸಿಯನ್ಸಿ, ನೆಕ್ಸ್ಟ್ ಕೆ ತ್ರೀ ಎಫಿಸಿಯನ್ಸಿ, ಸಿಯು ಎನ್ ಎಚ್ ತ್ರೀ ಫೋರ್ ಟೈಮ್ಸ್ ಎಸ್ ಓ ಫೋರ್. ವಾಟ್ ಇಸ್ ದ ಕೋಆರ್ಡಿನೇಷನ್ ನಂಬರ್ ಗೆ? ಸಿಕ್ಸ್. ಸರ್ ಹೆಂಗ ಹೇಳತ್ರ ನೋಡಿಲ್ಲಿ, ವಿತ್ ಇನ್ ದ ಸ್ಕ್ವೇರ್ ಬ್ರಾಕೆಟ್ಸ್ ಸೆಂಟ್ರಲ್ ಮೆಟಲ್ ಆಟಮ್ ಆರ್ ಅಯಾನ್ ಜೊತೆಗೆ ಏನೆಲ್ಲ ಇದಾವ ಅವೆಲ್ಲ ಲಿಗೇಂಡ್ಸ್ ತಾನೆ. ಅವು ಮಾನೋಡೆಂಟೆಡ್ ಲಿಗೇಂಡ್ಸ್ ಆಗಿದ್ದಲ್ಲಿ, ಎಲ್ಲ ಮಾನೋಡೆಂಟೆಡ್ ಲಿಗೇಂಡ್ಸ್ ಇದ್ದಲ್ಲಿ ಆರ್ ಇದ್ರೆ ಸಿಕ್ಸ್. ಅರ್ಥ ಆಯ್ತಾ? ಎರಡಿದ್ರೆ ಟೂ, ನಾಲ್ಕಿದ್ರೆ ಫೋರ್. ಅರ್ಥ ಆಯ್ತಾ? ಏನಮ್ಮ ಮಾನೋಡೆಂಟೆಡ್ ಲಿಗೇಂಡ್ಸ್ ಆರ್ ಇದ್ರೆ ಈ ತರ ಸಿಕ್ಸ್, ಅದೇ ಎರಡಿದ್ರೆ ಟೂ, ಫೋರ್ ಇದ್ರೆ ಫೋರ್, ಟೂ ಇದ್ರೆ ಟೂ ಮಾನೋಡೆಂಟೆಡ್ ಲಿಗೇಂಡ್ಸ್. ಯಾಕೆಂದ್ರೆ ಈಚ್ ಮಾನೋಡೆಂಟೆಡ್ ಲಿಗೇಂಡ್ ಕ್ಯಾನ್ ಡೊನೇಟ್ ಒನ್ ಪೇರ್ ಆಫ್ ಎಲೆಕ್ಟ್ರಾನ್ ಟು ಫಾರ್ಮ್ ಒನ್ ಕೋಆರ್ಡಿನೇಟ್ ಬಾಂಡ್ ಅನ್ನು ಫಾರ್ ದ ಸೆಂಟ್ರಲ್ ಮೆಟಲ್ ಅಂಡ್ ಆಟಮ್. ಹೆನ್ಸ್ ಇದು ಕೋಆರ್ಡಿನೇಷನ್ ನಂಬರ್ ಸಿಕ್ಸ್, ಇದು ಕೋಆರ್ಡಿನೇಷನ್ ನಂಬರ್ ಸಿಕ್ಸ್, ಇದು ಕೋಆರ್ಡಿನೇಷನ್ ನಂಬರ್ ಫೋರ್. ಯಾಕಂದ್ರೆ ವಿತ್ ಇನ್ ದ ಸ್ಕ್ವೇರ್ ಬ್ರಾಕೆಟ್ ಸೆಂಟ್ರಲ್ ಮೆಟಲ್ ಆಟಮ್ ಆರ್ ಅಯಾನ್ ಜೊತೆಗೆ ಏನೆಲ್ಲ ಇದಾವೋ ಲಿಗೇಂಡ್ಸ್ ತಾನೆ, ಅವು ಮಾನೋಡೆಂಟೆಡ್ ಲಿಗೇಂಡ್ಸ್ ಎಷ್ಟಿದಾವೋ ದಟ್ ಗಿವ್ಸ್ ಇಟ್ಸ್ ಕೋಆರ್ಡಿನೇಷನ್ ನಂಬರ್. ಅದೇ ಬೈಡೆಂಟೆಡ್ ಲಿಗೇಂಡ್ಸ್ ಇದ್ರೆ ಎರಡಿದ್ರೆ ನಾಲ್ಕಾಗತ್ತೆ, ಮೂರಿದ್ರೆ ಆರಾಗತ್ತೆ, ಬೈಡೆಂಟೆಡ್ ಲಿಗೇಂಡ್ಸ್. ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ವಾಟ್ ಇಸ್ ದ ಕೋಆರ್ಡಿನೇಷನ್ ನಂಬರ್ ಹಿಯರ್? ವಾಟ್ ಇಸ್ ದ ಕೋಆರ್ಡಿನೇಷನ್ ನಂಬರ್? ಸಿಕ್ಸ್. ವಾಟ್ ಇಸ್ ದ ರೀಸನ್? ಮಾನೋಡೆಂಟೆಡ್ ಲಿಗೇಂಡ್ಸ್ ಎರಡಿದೆ, ಕೋಆರ್ಡಿನೇಷನ್ ನಂಬರ್ ಎರಡಾಯ್ತು, ಬೈಡೆಂಟ್ ಲಿಗೇಂಡ್ಸ್ ಎರಡಿದೆ ನಾಲ್ಕಾಯ್ತು, ಟೋಟಲ್ ಎಷ್ಟಾಯ್ತು? ಸಿಕ್ಸ್. ದ ಕೋಆರ್ಡಿನೇಷನ್ ನಂಬರ್ ಈಸ್ ಸಿಕ್ಸ್. ಅರ್ಥ ಆಗಿದೆಯಾ? ಅಲ್ಲಿಗೆ ಇಟ್ ಈಸ್ ಕೋಆರ್ಡಿನೇಷನ್ ನಂಬರ್ ಎಷ್ಟಿರುತ್ತೋ ಅದಕ್ಕೆ ಈಕ್ವಲ್ ಆಗಿರುತ್ತೆ ಯಾವುದು? ಸೆಕೆಂಡ್ರಿ ವೇಲೆನ್ಸಿ. ಸೆಕೆಂಡ್ರಿ ವೇಲೆನ್ಸಿ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್. ಇಟ್ ಈಸ್ ನಾನ್ ವೇರಿಯಬಲ್, ನಾನ್ ಐನೈಸಬಲ್. ಅದು ಐನೈಸು ಆಗಲ್ಲ, ವೇರಿನೂ ಆಗಲ್ಲ. ಅರ್ಥ ಆಯ್ತಾ? ಅರ್ಥ ಆಗಿದೆಯಾ? ಇಟ್ಸ್ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಅಲ್ಲಿ ಥರ್ಡ್ ಪಾರ್ಚುಲೇಟ್ ಅರ್ಥ ಆಗಿದೆಯಾ? ನೆಕ್ಸ್ಟ್ ವಿಲ್ ಡಿಸ್ಕಸ್ ಫೋರ್ತ್ ಪಾರ್ಚುಲೇಟ್. ಫೋರ್ತ್ ಒನ್, ದ ಪ್ರೈಮರಿ ವೇಲೆನ್ಸಿ. ದ ಪ್ರೈಮರಿ ವೇಲೆನ್ಸಿ ಈಸ್ ನಾನ್ ಡೈರೆಕ್ಷನಲ್, ಡೈರೆಕ್ಷನ್ ಕೊಡಲ್ಲ. ಬಟ್ ಸೆಕೆಂಡ್ರಿ ವೇಲೆನ್ಸಿ, ಸೆಕೆಂಡ್ರಿ ವೇಲೆನ್ಸಿ, ಸೆಕೆಂಡ್ರಿ ವೇಲೆನ್ಸಿ ಈಸ್ ಡೈರೆಕ್ಷನ್, ಫಿಕ್ಸ್ ಡೈರೆಕ್ಷನ್ ಕೊಡುತ್ತೆ. ಅರ್ಥ ಆಯ್ತಾ? ದಟ್ ಈಸ್ ದ ಲಿಗೇಂಡ್ಸ್ ಆರ್ ಬೌಂಡೆಡ್ ಅರೌಂಡ್ ದ ಸೆಂಟ್ರಲ್ ಮೆಟಲ್ ಅಂಡ್ ಆಟಮ್ ವಿತ್ ಫಿಕ್ಸ್ ಕೋಆರ್ಡಿನೇಟ್ ನಂಬರ್. ಹೆನ್ಸ್ ಸೆಕೆಂಡ್ರಿ ವೇಲೆನ್ಸಿ ಈಸ್ ಡೈರೆಕ್ಷನಲ್, ಪ್ರೈಮರಿ ವೇಲೆನ್ಸಿ ಈಸ್ ನಾನ್ ಡೈರೆಕ್ಷನಲ್. ಅರ್ಥ ಆಯ್ತಾ? ಈ ಪ್ರೈಮರಿ ವೇಲೆನ್ಸಿ ಇದೆಯಲ್ಲ, ಇದು ಇದು ನಾನ್ ಡೈರೆಕ್ಷನಲ್. ಅರ್ಥ ಆಯ್ತಾ? ಈ ಸೆಕೆಂಡ್ರಿ ವೇಲೆನ್ಸಿ ಇದೆಯಲ್ಲ, ಅರ್ಥ ಆಯ್ತಾ? ಇಸ್ ಡೈರೆಕ್ಷನಲ್. ಫಿಕ್ಸ್ ಡೈರೆಕ್ಷನ್ ಇರುತ್ತೆ ಸೆಕೆಂಡ್ರಿ ವೇಲೆನ್ಸಿ, ಪ್ರೈಮರಿ ವೇಲೆನ್ಸಿ ಇಸ್ ನಾನ್ ಡೈರೆಕ್ಷನಲ್. ಅರ್ಥ ಆಯ್ತಾ? ಇನ್ನೊಂದು ಕೊಡಬಹುದು, ಇಲ್ಲಾಂದ್ರೆ ಅದನ್ನು ಕೂಡ ನೀವು ಈ ನಾಲ್ಕರಲ್ಲಿ ಅರ್ಥ ಆಯ್ತಾ ಸೇರಿಸ್ಬಿಡೋಣ. ಸೆಕೆಂಡಿಗೆ ಮತ್ತೆ ಥರ್ಡ್ ಪಾಯಿಂಟ್ಗೆ ಒಂದೊಂದು ಸೇರಿಸ್ಬಿಡೋಣ. ಏನ್ ಸೆಕೆಂಡ್ ಪಾಚುಲೇಟ್? ಪ್ರೈಮರಿ ವೇಲೆನ್ಸಿ ಇಸ್ ಐನೈಸಬಲ್, ಪ್ರೈಮರಿ ವೇಲೆನ್ಸಿ ಇಸ್ ಐನೈಸಬಲ್ ವೇರಿಯಬಲ್ ಅಂಡ್ ಇಟ್ ಇಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಜನ್ ಸ್ಟೇಟ್. ದಟ್ ಈಸ್ ಸ್ಯಾಟಿಸ್ಫೈಡ್ ಬೈ, ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಇಸ್ ಸ್ಯಾಟಿಸ್ಫೈಡ್ ಬೈ ಓನ್ಲಿ ನೆಗೆಟಿವ್ ಅಯಾನ್ಸ್, ಓನ್ಲಿ ನೆಗೆಟಿವ್ ಅಯಾನ್ಸ್ ಇಂದ ಸ್ಯಾಟಿಸ್ಫೈ ಆಗತ್ತೆ. ಅರ್ಥ ಆಯ್ತಾ? ಹೇಗೆ ನೆಗೆಟಿವ್ ಅಯಾನ್ಸ್ ಇಂದ ಸ್ಯಾಟಿಸ್ಫೈ ಆಗತ್ತೆ ಅಂದ್ಬಿಟ್ಟು ನೋಡಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಕೆ ಫೋರ್ ಎಫಿಸಿಯನ್ಸ್ ಸಿಕ್ಸ್ ಇದು ಅರ್ಥ ಆಯ್ತಾ? ಕೆ ಫೋರ್ ಎಫಿಸಿಯನ್ಸ್ ಸಿಕ್ಸ್, ಪ್ರೈಮರಿ ವ್ಯಾಲೆನ್ಸ್ ಎಷ್ಟು ಹೇಳಿದ್ರೆ ಪ್ಲಸ್ ಟು ತಾನೆ. ಇದನ್ನ ಸ್ಯಾಟಿಸ್ಫೈ ಮಾಡಿದ್ದು ಯಾವುದು? ಓನ್ಲಿ ನೆಗೆಟಿವ್ ಅಯಾನ್ಸ್. ಇದೇ ತರ ಸ್ಯಾಟಿಸ್ಫೈ ಆಗಿದ್ದೆ ಹೆಂಗಂದ್ಬಿಟ್ಟು ನೋಡಿ, ಎಕ್ಸ್ ಪ್ಲಸ್ ಒನ್ ಇಂಟು ಫೋರ್, ಇದು ವೇರಿ ಆದಷ್ಟು ಇದು ವೇರಿ ಆಗತ್ತಾ?
ಅದಕ್ಕೋಸ್ಕರ ಇದನ್ನು ಸ್ಯಾಟಿಸ್ಫೈ ಆಗೋದೇ ಇದು. ಫಾರ್ ಎಕ್ಸಾಂಪಲ್ ಅರ್ಥ ಆಯ್ತಾ, ಯು ಟೇಕ್, ಆವಾಗಲೇ ಹೇಳಿದೆ ನಾನು ನಿಮಗೆ, ಅರ್ಥ ಆಯ್ತಾ? ನೋಡಿ ಇಲ್ಲಿ ಸಿ ಯು ಎನ್ ಎಚ್ ತ್ರೀ ಅಥವಾ ಸಿ ಯು ಎನ್ ಎಚ್ ತ್ರೀ ದಟ್ ಈಸ್ ಫೋರ್ ಟೈಮ್ಸ್ ಸಿ ಎಲ್ ಟು. ಅರ್ಥ ಆಯ್ತಾ? ವಾಟ್ ಇಸ್ ದ ಪ್ರೈಮರಿ ವೇಲೆನ್ಸಿ? ಅರ್ಥ ಆಯ್ತಾ? ವಾಟ್ ಇಸ್ ದ ಪ್ರೈಮರಿ ವೇಲೆನ್ಸಿ? ವಾಟ್ ಇಸ್ ದ ಆಕ್ಸಿಜನ್ ಸ್ಟೇಟ್ ಪೆಸ್ಟ್ ತಾನೆ, ಯಾಕಂದ್ರೆ ಇದು ಸ್ಯಾಟಿಸ್ಫೈ ಮಾಡಲಿಲ್ಲ, ನ್ಯೂಟ್ರಲ್ ಮಾಲಿಕ್ಯೂಲ್ ಸ್ಯಾಟಿಸ್ಫೈ ಮಾಡಲಿಲ್ಲ, ಯಾಕಂದ್ರೆ ನೀವು ಜೀರೋ ಇಂಟು ಫೋರ್ ಮೈನಸ್ ಒನ್ ಇಂಟು ಟೂ ಇದರಿಂದ ಇದೇ ನೆಗೆಟಿವ್ ಅಯಾನ್ಸ್ ಮಾತ್ರ ಸ್ಯಾಟಿಸ್ಫೈ ಮಾಡುತ್ತೆ, ಅದನ್ನ ಪ್ರೈಮರಿ ವೇಲೆನ್ಸಿನ ಸೆಂಟ್ರಲ್ ಮೆಟಲ್ ಆಟಮ್ನ ಪ್ರೈಮರಿ ವೇಲೆನ್ಸಿನ ಸ್ಯಾಟಿಸ್ಫೈ ಮಾಡೋದು ಓನ್ಲಿ ನೆಗೆಟಿವ್ ಅಯಾನ್ಸ್, ಬಟ್ ಸೆಕೆಂಡರಿ ವೇಲೆನ್ಸಿ ಇಸ್ ಸ್ಯಾಟಿಸ್ಫೈಡ್ ಬೈ, ಇದಕ್ಕೆ ಸೇರಿಸಿ ಆ ಪಾಯಿಂಟ್. ಅರ್ಥ ಆಯ್ತಾ? ದ ಸೆಕೆಂಡರಿ ವೇಲೆನ್ಸಿ ಇಸ್ ಸ್ಯಾಟಿಸ್ಫೈಡ್ ಬೈ ಬೋತ್ ನೆಗೆಟಿವ್ ಅಯಾನ್ಸ್ ಆಸ್ ವೆಲ್ ಆಸ್ ನ್ಯೂಟ್ರಲ್ ಮಾಲಿಕ್ಯೂಲ್ಸ್. ನೋಡಿ ಇಲ್ಲಿ ಇದು ಸೆಕೆಂಡರಿ ವೇಲೆನ್ಸಿ ಎಷ್ಟು? ಸಿಕ್ಸ್, ಅಂದ್ರೆ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ತಾನೇ. ಇದು ಸೆಕೆಂಡರಿ ವೇಲೆನ್ಸಿ ಎಷ್ಟು? ಸಿಕ್ಸ್. ಬಟ್ ಈ ಸೆಕೆಂಡರಿ ವೇಲೆನ್ಸಿ ಇಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್ ತಾನೇ, ದಟ್ ಈಸ್ ಸ್ಯಾಟಿಸ್ಫೈಡ್ ಬೈ ಬೋತ್ ನ್ಯೂಟ್ರಲ್ ಮಾಲಿಕ್ಯೂಲ್ಸ್ ಆಸ್ ವೆಲ್ ಆಸ್ ನೆಗೆಟಿವ್ ಅಯಾನ್ಸ್. ನ್ಯೂಟ್ರಲ್ ಮಾಲಿಕ್ಯೂಲ್ಸ್ ಮತ್ತು ನೆಗೆಟಿವ್ ಅಯಾನ್ಸ್ ಎರಡು ಸ್ಯಾಟಿಸ್ಫೈ ಮಾಡುತ್ತೆ ಸೆಕೆಂಡರಿ ವೇಲೆನ್ಸಿನ, ಬಟ್ ಪ್ರೈಮರಿ ವೇಲೆನ್ಸಿನ ಸ್ಯಾಟಿಸ್ಫೈ ಮಾಡ್ತಕ್ಕಂಥದ್ದು ಓನ್ಲಿ ನೆಗೆಟಿವ್ ಅಯಾನ್ಸ್. ನೀವು ಅದನ್ನು ಸಪರೇಟ್ ಆಗಿದ್ರೂ ಬರೋದೆ ಇಲ್ಲಿ ಇದಕ್ಕೆ ಸೇರಿಸಿ. ಅರ್ಥ ಆಗಿದೆಯಾ? ನಾಲ್ಕರಲ್ಲಿ ಏನ್ ಮಾಡಿ ನೀವು, ಅದು ತ್ರೀ ಮಾರ್ಕ್ಸ್ ಅಲ್ಲಿ ಕೇಳಿದ್ರೆ ಅಟ್ಲೀಸ್ಟ್ ಮೂರಾದ್ರೂ ಬರೀಲೇಬೇಕು, ಬಟ್ ಪ್ರತಿಯೊಂದು ನೀವು ತಿಳ್ಕೊಂಡಿರ್ಬೇಕು. ಅರ್ಥ ಆಯ್ತಾ? ಇನ್ನ ಒಂದು ಬರೀಬಹುದು, ಬಟ್ ನಿಮ್ಗೆ ಎನ್ ಸಿ ಆರ್ ಟಿ ಕೊಟ್ಟಿಲ್ಲ ಬೇಕಾದ್ರೆ. ಅರ್ಥ ಆಯ್ತಾ? ಇನ್ನ ಒಂದು ಬರೀಬಹುದು ಐದನೇದು. ಅರ್ಥ ಆಯ್ತಾ? ಪ್ರೈಮರಿ ವೇಲೆನ್ಸಿ ಈಸ್ ಅಟ್ಯಾಚ್ಡ್ ಟು ದ ಸೆಂಟ್ರಲ್ ಮೆಟಲ್ ಅಯಾನ್ ಆರ್ ಆಟಮ್ ವಿತ್ ಡಾಟೆಡ್ ಲೈನ್ಸ್. ಡಾಟೆಡ್ ಲೈನ್ಸ್ ಇಂದ ಪ್ರೈಮರಿ ವೇಲೆನ್ಸಿನ ಅಟ್ಯಾಚ್ ಮಾಡಿರ್ತೀವಿ. ಸೆಕೆಂಡರಿ ವೇಲೆನ್ಸಿ ಈಸ್ ಅಟ್ಯಾಚ್ಡ್ ವಿತ್ ಎ ಕೋಆರ್ಡಿನೇಟ್ ಬಾಂಡ್, ಒಂದು ಫಿಕ್ಸ್ಡ್ ಬಾಂಡ್, ಒಂದು ಫಿಕ್ಸ್ಡ್ ಕೋಆರ್ಡಿನೇಟ್ ಬಾಂಡ್ ಇಂದ ಸೆಕೆಂಡರಿ ವೇಲೆನ್ಸಿನ ಅಟ್ಯಾಚ್ ಮಾಡಿರ್ತೀವಿ ಸೆಂಟ್ರಲ್ ಮೆಟಲ್ ಅಯಾನ್ ಆಟಮ್ಗೆ. ಪ್ರೈಮರಿ ವೇಲೆನ್ಸಿನ ಅರ್ಥ ಆಯ್ತಾ? ನಾವೇನ್ ಮಾಡಿರ್ತೀವಿ, ದಟ್ ಈಸ್ ಡಾಟೆಡ್ ಲೈನ್ಸ್ ಇಂದ ಶೋ ಮಾಡಿರ್ತೀವಿ. ಅರ್ಥ ಆಯ್ತಾ? ಅರ್ಥ ಆಗಿದೆಯಾ? ದಟ್ ಈಸ್ ಅ ಫಿಫ್ತ್ ಪಾಚರ್ಟ್, ನಿಮಗೆ ಅದೇನು ಕೊಟ್ಟಿಲ್ಲ ಎನ್ ಸಿ ಆರ್ ಟಿ ಅಲ್ಲಿ, ಬಟ್ ನೀವು ನಾಲ್ಕು ಇದೆ, ನಾಲ್ಕು ಪರ್ಫೆಕ್ಟ್ ಆಗಿದ್ದೀರ ಆಗಿದ್ದೀರಾ? ಇನ್ನೊಂದ್ಸಲ ರಿಪಿಟೇಷನ್ ನೋಡಿ ಇಲ್ಲಿ. ಅರ್ಥ ಆಯ್ತಾ? ವಾಟ್ ಆರ್ ದ ಪಾಚ್ಯುಲೇಟ್ಸ್ ಆಫ್ ದಿಸ್ ವರ್ಣಸ್ ಥಿಯರಿ? ವಾಟ್ ಆರ್ ದ ಪಾಚ್ಯುಲೇಟ್ಸ್ ಆಫ್ ದಿಸ್ ವರ್ಣಸ್ ಥಿಯರಿ? ಅಕಾರ್ಡಿಂಗ್ ಟು ವರ್ಣ, ದ ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್, ಇನ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್, ದ ಸೆಂಟ್ರಲ್ ಮೆಟಲ್ ಅಯಾನ್ ಆರ್ ಆಟಮ್ ಕ್ಯಾನ್ ಪೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್, ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಅಂಡ್ ಸೆಕೆಂಡರಿ ವೇಲೆನ್ಸಿ. ಅರ್ಥ ಆಯ್ತಾ? ವರ್ಣ ಪ್ರಕಾರ ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಅಲ್ಲಿ ದ ಸೆಂಟ್ರಲ್ ಮೆಟಲ್ ಅಯಾನ್ ಆಟಮ್, ದ ಸೆಂಟ್ರಲ್ ಮೆಟಲ್ ಅಯಾನ್ ಆಟಮ್ ಕ್ಯಾನ್ ಪೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್, ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಅಂಡ್ ಸೆಕೆಂಡರಿ ವೇಲೆನ್ಸಿ. ದಟ್ ಈಸ್ ದ ಫಸ್ಟ್ ಪಾಚ್ಯುಲೇಟ್. ಸೆಕೆಂಡ್ ಪಾಚ್ಯುಲೇಟ್, ದಿಸ್ ಪ್ರೈಮರಿ ವೇಲೆನ್ಸಿ ಈಸ್ ಅಯನೈಸಬಲ್, ವೇರಿಯಬಲ್ ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಪ್ರೈಮರಿ ವೇಲೆನ್ಸಿ ಈಸ್ ಅಯನೈಸಬಲ್, ವೇರಿಯಬಲ್ ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್. ಇಟ್ ಈಸ್ ಸ್ಯಾಟಿಸ್ಫೈಡ್ ಬೈ, ಪ್ರೈಮರಿ ವೇಲೆನ್ಸಿ ಈಸ್ ಸ್ಯಾಟಿಸ್ಫೈಡ್ ಬೈ ಓನ್ಲಿ ನೆಗೆಟಿವ್ ಅಯಾನ್ಸ್, ಓನ್ಲಿ ನೆಗೆಟಿವ್ ಅಯಾನ್ಸ್, ದಟ್ ಈಸ್ ದ ಸೆಕೆಂಡ್ ಪಾಚ್ಯುಲೇಟ್. ಅರ್ಥ ಆಯ್ತಾ? ಥರ್ಡ್ ಪಾಚ್ಯುಲೇಟ್, ಸೆಕೆಂಡರಿ ವೇಲೆನ್ಸಿ ಈಸ್ ನಾನ್ ಅಯನೈಸಬಲ್, ನಾನ್ ವೇರಿಯಬಲ್ ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್, ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್. ಇಟ್ ಈಸ್ ಸ್ಯಾಟಿಸ್ಫೈಡ್ ಬೈ ಬೋತ್ ನ್ಯೂಟ್ರಲ್ ಮಾಲಿಕ್ಯೂಲ್ಸ್ ಆಸ್ ವೆಲ್ ಆಸ್ ನೆಗೆಟಿವ್ ಅಯಾನ್ಸ್. ನೆಗೆಟಿವ್ ಅಯಾನ್ಸ್ ಮತ್ತೆ ನ್ಯೂಟ್ರಲ್ ಮಾಲಿಕ್ಯೂಲ್ಸ್ ಎರಡು ಸ್ಯಾಟಿಸ್ಫೈ ಮಾಡುತ್ತೆ ಸೆಕೆಂಡರಿ ವೇಲೆನ್ಸಿನ. ಅರ್ಥ ಆಯ್ತಾ? ದಿಸ್ ಇಸ್ ದ ಥರ್ಡ್ ಪಾಚ್ಯುಲೇಟ್. ವಾಟ್ ಇಸ್ ದ ಫೋರ್ತ್ ಪಾಚ್ಯುಲೇಟ್? ಪ್ರೈಮರಿ ವೇಲೆನ್ಸಿ ಇಸ್ ನಾನ್ ಡೈರೆಕ್ಷನಲ್, ಬಟ್ ಸೆಕೆಂಡರಿ ವೇಲೆನ್ಸಿ ಈಸ್ ಡೈರೆಕ್ಷನಲ್. ದಟ್ ಇಂಡಿಕೇಟ್ಸ್ ದಟ್ ವಾಟ್ ಇಸ್ ದ ಕೋಆರ್ಡಿನೇ ಸೆಕೆಂಡರಿ ವೇಲೆನ್ಸಿ ಇಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್ ತಾನೇ. ಅರ್ಥ ಆಯ್ತಾ? ಕೋಆರ್ಡಿನೇಷನ್ ನಂಬರ್ ಸಿಕ್ಸ್, ಇವು ಫಿಕ್ಸ್ಡ್ ಅರ್ಥ ಆಯ್ತಾ ಬಾಂಡ್ ಇಂದ, ಅಂದ್ರೆ ಕೋಆರ್ಡಿನೇಟ್ ಬಾಂಡ್ ಇಂದ ಅಟ್ಯಾಚ್ ಆಗಿರುತ್ತೆ ಸೆಂಟ್ರಲ್ ಮೆಟಲ್ ಅಂದ್ರೆ ಆಟಮ್ಗೆ ಬೌಂಡ್ ಆಗಿರುತ್ತೆ ಇವು ಬೌಂಡ್ ಆಗಿರ್ತದೆ ಲಿಗ್ಯಾಂಡ್ಸ್. ಆದ್ರಿಂದ ಇದು ಇಟ್ ಗಿವ್ಸ್ ಎ ಫಿಕ್ಸ್ಡ್ ಡೈರೆಕ್ಷನ್, ಇಟ್ ಗಿವ್ಸ್ ಎ ಫಿಕ್ಸ್ ಡೈರೆಕ್ಷನ್. ಏನ್ ಕೊಡುತ್ತೆ ಸರ್ ಫಿಕ್ಸ್ ಡೈರೆಕ್ಷನ್? ಅರ್ಥ ಆಯ್ತಾ? ಏನ್ ಕೊಡುತ್ತೆ ಫಿಕ್ಸ್ ಡೈರೆಕ್ಷನ್? ನೋಡಿ ಇಲ್ಲಿ
ಇಫ್ ಇಟ್ ಈಸ್ ಕೋಆರ್ಡಿನೇಷನ್ ನಂಬರ್ ಈಸ್ ಟೂ, ಅರ್ಥ ಆಯ್ತಾ? ಕೋಆರ್ಡಿನೇಷನ್ ನಂಬರ್ ಟೂ ಇದ್ರೆ, ಕೋಆರ್ಡಿನೇಷನ್ ನಂಬರ್ ಟೂ ಇದ್ರೆ, ಅರ್ಥ ಆಯ್ತಾ? ಕೋಆರ್ಡಿನೇಷನ್ ನಂಬರ್ ಟೂ ಅಂದ್ರೆ ಏನು? ಟೂ ಲಿಗೆಂಡ್ಸ್ ಸರೌಂಡಿಂಗ್ ಆಗಿದ್ರೆ, ಅರ್ಥ ಆಯ್ತಾ? ಇಟ್ ಗಿವ್ಸ್ ಲೀನಿಯರ್ ಇನ್ ಶೇಪ್. ಕೋಆರ್ಡಿನೇಷನ್ ನಂಬರ್ ಟೂ ಇದ್ರೆ ಅರ್ಥ ಆಯ್ತಾ? ಇಟ್ ಗಿವ್ಸ್ ಲೀನಿಯರ್ ಇನ್ ಶೇಪ್. ಕೋಆರ್ಡಿನೇಷನ್ ನಂಬರ್ ಅರ್ಥ ಆಯ್ತಾ? ಫೋರ್ ಇದ್ರೆ, ಕೋಆರ್ಡಿನೇಷನ್ ನಂಬರ್ ಫೋರ್ ಇದ್ರೆ ಅರ್ಥ ಆಯ್ತಾ? ಟೆಟ್ರಾಹೆಡ್ರಲ್ ಆರ್ ಸ್ಕ್ವೇರ್ ಪ್ಲೇನ್, ಟೆಟ್ರಾಹೆಡ್ರಲ್ ಅಥವಾ ಸ್ಕ್ವೇರ್ ಪ್ಲೇನ್. ಟೆಟ್ರಾಹೆಡ್ರಲ್ ಅಥವಾ ಸ್ಕ್ವೇರ್ ಪ್ಲೇನಾರ್ ಶೇಪ್ ಹೊಂದಿರುತ್ತೆ ಯಾವಾಗ ಕೋಆರ್ಡಿನೇಷನ್ ನಂಬರ್ ಫೋರ್ ಇದ್ದಾಗ. ಕೋಆರ್ಡಿನೇಷನ್ ನಂಬರ್ ತ್ರೀ ಇದ್ರೆ ಟ್ರಿಗೊನಲ್ ಪ್ಲೇನ್, ಕೋಆರ್ಡಿನೇಷನ್ ನಂಬರ್ ತ್ರೀ ಇದ್ರೆ ಟ್ರಿಗೊನಲ್ ಪ್ಲೇನ್. ಅರ್ಥ ಆಯ್ತಾ? ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಇದ್ರೆ ಆಕ್ಟಾಹೆಡ್ರಲ್, ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಇದ್ರೆ ಆಕ್ಟಾಹೆಡ್ರಲ್. ಅರ್ಥ ಆಯ್ತಾ? ಯಾಕಂದ್ರೆ ಸೆಕೆಂಡರಿ ವೇಲೆನ್ಸಿ ಗಿವ್ಸ್ ಫಿಕ್ಸ್ ಡೈರೆಕ್ಷನ್ ತಾನೇ. ಅರ್ಥ ಆಯ್ತಾ? ಸೆಕೆಂಡರಿ ವೇಲೆನ್ಸಿ ಗಿವ್ಸ್ ಎ ಫಿಕ್ಸ್ ಡೈರೆಕ್ಷನ್. ಹೆನ್ಸ್ ಇಫ್ ಕೋಆರ್ಡಿನೇಷನ್ ಸೆಕೆಂಡರಿ ವೇಲೆನ್ಸಿ ಇಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್ ತಾನೆ. ಆದ್ರಿಂದ ಕೋಆರ್ಡಿನೇಷನ್ ನಂಬರ್ ಟೂ ಇದ್ರೆ ಲೀನಿಯರ್, ಕೋಆರ್ಡಿನೇಷನ್ ನಂಬರ್ ತ್ರೀ ಇದ್ರೆ ಟ್ರಿಗೊನಲ್ ಪ್ಲೇನ್, ಕೋಆರ್ಡಿನೇಷನ್ ನಂಬರ್ ಫೋರ್ ಇದ್ರೆ ಟೆಟ್ರಾಹೆಡ್ರಲ್ ಅಥವಾ ಸ್ಕ್ವೇರ್ ಪ್ಲೇನಾ. ಅರ್ಥ ಆಯ್ತಾ? ದಟ್ ಈಸ್ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಇದ್ರೆ ಇಟ್ ಈಸ್ ಆಕ್ಟಾಹೆಡ್ರಲ್, ಇಟ್ ಈಸ್ ಆಕ್ಟಾಹೆಡ್ರಲ್. ಅರ್ಥ ಆಗಿದೆಯಾ? ಈ ಎಲ್ಲ ಪಾಚ್ಯುಲೇಟ್ಸ್ ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಅರ್ಥ ಆಯ್ತಾ? ನೀವು ಹೇಳ್ಬಿಡ್ತೀರಿ ನೋಡಿ ಶೇಪ್ಸ್ ಬೇಕಾದ್ರೆ. ಅರ್ಥ ಆಯ್ತಾ? ದಟ್ ಈಸ್ ಕೆ ಫೋರ್ ಎಫ್ ಸಿ ಎನ್ ಸಿಕ್ಸ್ ಅಡ್ತ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್. ಸಿಕ್ಸ್ ಇದ್ರೆ ಏನು? ಆಕ್ಟಾಹೆಡ್ರಲ್. ಅರ್ಥ ಆಯ್ತಾ? ಅರ್ಥ ಆಗಿದೆಯಾ? ಹಾ, ನೆಕ್ಸ್ಟ್ ಯು ಟೇಕ್ ಸಿ ಓ ಎನ್ ನಿಕಲ್ ಕರ್ಡನ್ ಹೋಗಿ, ನಿಕಲ್ ಟೆಟ್ರಾ ಕಾರ್ಬೋನಿಯಲ್ ಅಡ್ತ ಕೋಆರ್ಡಿನೇಷನ್ ನಂಬರ್ ಫೋರ್, ಬಟ್ ಇಟ್ ಈಸ್ ಟೆಟ್ರಾಹೆಡ್ರಲ್ ಶೇಪ್, ಟೆಟ್ರಾಹೆಡ್ರಲ್ ಶೇಪ್. ಅರ್ಥ ಆಯ್ತಾ? ಇದು ಟೆಟ್ರಾಹೆಡ್ರಲ್ ಶೇಪ್, ಇದು ಕೋಆರ್ಡಿನೇಷನ್ ನಂಬರ್ ಫೋರ್ ತಲೆ ಟೆಟ್ರಾಹೆಡ್ರಲ್ ಶೇಪ್. ಅದೇ ಪಿ ಟಿ ಸಿ ಎಲ್ ಫೋರ್ ಟೂ ಮೈನಸ್, ಅರ್ಥ ಆಯ್ತಾ? ಇಟ್ ಈಸ್ ಸ್ಕ್ವೇರ್ ಪ್ಲೇನ್. ಅರ್ಥ ಆಯ್ತಾ? ಇಟ್ ಈಸ್ ಸ್ಕ್ವೇರ್ ಪ್ಲೇನ್. ಕೋಆರ್ಡಿನೇಷನ್ ನಂಬರ್ ಫೋರ್ ಬಟ್ ಇಟ್ ಈಸ್ ಸ್ಕ್ವೇರ್ ಪ್ಲೇನ್. ಹೆಂಗೆ ಸ್ಕ್ವೇರ್ ಪ್ಲೇನ್ ಅಂತ ನಿಮ್ ಮುಂದೆ ಬರುತ್ತೆ. ಅರ್ಥ ಆಯ್ತಾ? ಸ್ಕ್ವೇರ್ ಪ್ಲೇನ್, ಇದು ಟೆಟ್ರಾಹೆಡ್ರಲ್, ಇದು ಆಕ್ಟಾಹೆಡ್ರಲ್. ಅರ್ಥ ಆಯ್ತಾ? ಕೋಆರ್ಡಿನೇಷನ್ ನಂಬರ್ ಮೇಲೆ ಈ ಫಿಕ್ಸ್ಡ್ ಶೇಪ್ ಹೊಂದಿರುತ್ತೆ ಅಂತಂದ್ಬಿಟ್ಟು. ಅರ್ಥ ಆಯ್ತಾ? ಗೊತ್ತಾಯ್ತು? ಅರ್ಥ ಆಗಿದೆಯಾ? ಎನಿ ಡೌಟ್? ಫೋರ್ ಪಾಚ್ಯುಲೇಟ್ಸ್, ನೀವು ಇದನ್ನು ಫೈವ್ ಆಗಿ ಬರೀರಿ, ಸಿಕ್ಸ್ ಆಗಿ ಕೂಡ ಬರಿಬೋದು ಬೇಕಾದ್ರೆ. ಅರ್ಥ ಆಯ್ತಾ? ಬಟ್ ನಾನು ಫೋರ್ ಅಲ್ಲೇ ಎಂಡ್ ಮಾಡಿದ್ದೀನಿ ನೋಡಿಲ್ಲಿ. ಅರ್ಥ ಆಯ್ತಾ? ಇನ್ನೂ ಒಂದ್ಸಲ ನೋಡ್ಕೊಳ್ಳಿ, ನೀವು ಪರ್ಫೆಕ್ಟ್ ಆಗ್ಬಿಡ್ಬೇಕು ಅಷ್ಟೆ. ಮತ್ತೆ ಮತ್ತೆ ಓದ್ಬೇಕು, ಮತ್ತೆ ಎಕ್ಸಾಮಿನೇಷನ್ ಓದ್ಬೇಕು, ಈ ಥರ ಇರಬಾರ್ದು. ಕೋಆರ್ಡಿನೇಷನ್ ಕಾಂಪೌಂಡಲ್ಲಿ ಪ್ರೆಸೆಂಟ್ ಆಗಿರ್ತಕ್ಕಂಥ ಸೆಂಟ್ರಲ್ ಮೆಟಲ್ ಏನಾದ್ರು ಆಟಮು ಕ್ಯಾನ್ ಪೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್, ದಟ್ ಈಸ್ ಪ್ರೈಮರಿ ವೇಲೆನ್ಸಿ ಮತ್ತೆ ಸೆಕೆಂಡರಿ ವೇಲೆನ್ಸಿ. ಮುಗಿದ ಫಸ್ಟ್ ಪಾಚ್ಯುಲೇಟ್, ಪ್ರೈಮರಿ ವೇಲೆನ್ಸಿ ಈಸ್ ಅಯನೈಸಬಲ್ ವೇರಿಯಬಲ್, ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್, ಅಂಡ್ ಇಟ್ ಈಸ್ ಸ್ಯಾಟಿಸ್ಫೈಡ್ ಬೈ ಪ್ರೈಮರಿ ವೇಲೆನ್ಸಿ ಸ್ಯಾಟಿಸ್ಫೈಡ್ ಬೈ ಓನ್ಲಿ ನೆಗೆಟಿವ್ ಅಯಾನ್ಸ್. ಮುಗಿತ? ನೆಕ್ಸ್ಟ್, ಸೆಕೆಂಡರಿ ವೇಲೆನ್ಸಿ ಈಸ್ ನಾನ್ ಅಯನೈಸಬಲ್ ನಾನ್ ವೇರಿಯಬಲ್, ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್, ಇಟ್ ಈಸ್ ಸ್ಯಾಟಿಸ್ಫೈಡ್ ಬೈ ಬೋತ್ ನೆಗೆಟಿವ್ ಅಯಾನ್ಸ್ ಆಸ್ ವೆಲ್ ಆಸ್ ನ್ಯೂಟ್ರಲ್ ಮಾಲಿಕ್ಯೂಲ್ಸ್. ಅರ್ಥ ಆಯ್ತಾ? ನೆಕ್ಸ್ಟ್, ಪ್ರೈಮರಿ ವೇಲೆನ್ಸಿ ಈಸ್ ನಾನ್ ಡೈರೆಕ್ಷನಲ್ ಬಟ್ ಸೆಕೆಂಡರಿ ವೇಲೆನ್ಸಿ ಈಸ್ ಫಿಕ್ಸ್ಡ್ ಡೈರೆಕ್ಷನಲ್ ಬಿಕಾಸ್, ಅರ್ಥ ಆಯ್ತಾ? ದಟ್ ಈಸ್ ಸೆಕೆಂಡರಿ ವೇಲೆನ್ಸಿ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್ ತಾನೆ. ದಟ್ ಲಿಗೆಂಡ್ಸ್ ಆರ್ ಬೌಂಡೆಡ್ ಅರೌಂಡ್ ದ ಸೆಂಟ್ರಲ್ ಮೆಟಲ್ ಲೈನ್ ವಿತ್ ಎ ಫಿಕ್ಸ್ಡ್ ಬಾಂಡ್, ದಟ್ ಈಸ್ ಡೆಫಿನೆಟ್ ಬಾಂಡ್, ದಟ್ ಈಸ್ ಕೋಆರ್ಡಿನೇಟ್ ಬಾಂಡ್. ಅರ್ಥ ಆಯ್ತಾ? ಹೆನ್ಸ್ ಇಫ್ ಈಸ್ ಕೋಆರ್ಡಿನೇಷನ್ ನಂಬರ್ ಇಸ್ ಟೂ, ಇಟ್ ಈಸ್ ಲೀನಿಯರ್ ಇನ್ ಶೇಪ್. ಕೋಆರ್ಡಿನೇಷನ್ ನಂಬರ್ ಇಫ್ ಈಸ್ ಫೋರ್, ಟೆಟ್ರಾಹೆಡ್ರಲ್ ಅಥವಾ ಸ್ಕ್ವೇರ್ ಪ್ಲೇನ. ಕೋಆರ್ಡಿನೇಷನ್ ನಂಬರ್ ತ್ರೀ, ಟ್ರಿಗೊನಲ್ ಪ್ಲೇನ. ಕೋಆರ್ಡಿನೇಷನ್ ನಂಬರ್ ಸಿಕ್ಸ್, ಆಕ್ಟಾಹೆಡ್ರಲ್. ಅರ್ಥ ಆಯ್ತಾ? ದೀಸ್ ಆರ್ ದ ಫೋರ್ ಪಾಚ್ಯುಲೇಟ್ಸ್ ಆಫ್ ವರ್ನರ್ಸ್ ಥಿಯರಿ. ಅರ್ಥ ಆಯ್ತಾ? ಈ ವರ್ನರ್, ಅರ್ಥ ಆಯ್ತಾ? ಒಂದು ಸಿಂಪಲ್ ಸಾಲ್ಟ್ನ ಮಿಕ್ಸ್ ಮಾಡಿಬಿಟ್ಟು, ಅರ್ಥ ಒಂದು ಸಿಂಪಲ್ ಸಾಲ್ಟ್ನ ಒಂದು ಸಿಂಪಲ್ ಮಾಲಿಕ್ಯೂಲ್ ಜೊತೆ ಮಿಕ್ಸ್ ಮಾಡಿದಾಗ ಫೋರ್ ಡಿಫ್ರೆಂಟ್ ಕಾಂಪೌಂಡ್ ಸಿಗ್ತಾ. ಆ ಫೋರ್ ಡಿಫ್ರೆಂಟ್ ಕಾಂಪೌಂಡ್ಸ್ನ
ಅರ್ಥ ಆಯ್ತಾ? ಯಾವ ಥರ ದಟ್ ಈಸ್ ಎಷ್ಟು ಅಯಾನ್ಸ್ ಕೊಡುತ್ತೆ, ಅರ್ಥ ಆಯ್ತಾ, ಎಷ್ಟು ಮೋಲ್ಸ್ ಆಫ್ ಎಜಿ ಅನ್ನೋದ್ರ ಜೊತೆ ಒಂದೊಂದು ರಿಯಾಕ್ಟ್ ಆಗುತ್ತೆ ಅಂತ ಪ್ರತಿಯೊಂದು ಡೀಟೇಲ್ಡ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಿಮ್ಗೆ ಅದ್ರ ಮೇಲೇ ಸಿ ಇ ಟಿ ನೀಟ್ ಕ್ವಶನ್ಸ್ ಕೇಳ್ತಿರ್ತಾನೆ, ಅರ್ಥ ಆಯ್ತಾ? ಜಾಸ್ತಿ ಅದನ್ನ ನಾವು ಡಿಸ್ಕಸ್ ಮಾಡೋಣ, ಅರ್ಥ ಆಯ್ತಾ? ಇವಾಗ ನೋಡಿ ಇಲ್ಲಿ, ದಟ್ ಈಸ್ ಒಂದು ಸಿಂಪಲ್ ಸಾಲ್ಟ್ ಬಂದು ಸಿ ಓ ಸಿ ಎಲ್ 3 ಕೋಬಾಲ್ಟ್ ಕ್ಲೋರೈಡ್, ಅರ್ಥ ಆಯ್ತಾ? ವೆನ್ ಇಟ್ ಈಸ್ ಮಿಕ್ಸ್ಡ್ ವಿತ್ ಎ ಸಿಂಪಲ್ ಸಾಲ್ಟ್ ಲೈಕ್ ಅಮೋನಿಯಾ, ಅಮೋನಿಯಾ ಜೊತೆ ಮಿಕ್ಸ್ ಮಾಡಿದಾಗ, ಅರ್ಥ ಆಯ್ತಾ? ಇಲ್ಲಿ ನಮಗೆ 4 ಡಿಫರೆಂಟ್ ಕಾಂಪೌಂಡ್ ಸಿಗ್ತವೆ ಅಂತ, ಅರ್ಥ ಆಯ್ತಾ? ಫಸ್ಟ್ ಏನು, ದಟ್ ಈಸ್ ಸಿ ಓ ಸಿ ಎಲ್ 3 ಇಂಟು 6 NH3, ಸಿ ಓ ಸಿ ಎಲ್ 3 ಇಂಟು 5 NH3, ಸಿ ಓ ಸಿ ಎಲ್ 3 ಇಂಟು 4 NH3, ಸಿ ಓ ಸಿ ಎಲ್ 3 ಇಂಟು 3 NH3, ಅರ್ಥ ಆಯ್ತಾ? ಇದು ವೆರಿ ಸಿಂಪಲ್, ಅರ್ಥ ಆಯ್ತಾ? ಆಕ್ಚುಲಿ ಈ ಸಬ್ಸ್ಟೆನ್ಸ್ ಎಲ್ಲೋ ಕಲರ್ ಇತ್ತು, ಅರ್ಥ ಆಯ್ತಾ? ಆ ಸಬ್ಸ್ಟೆನ್ಸ್ ಎಲ್ಲೋ ಕಲರ್ಡ್ ಸಬ್ಸ್ಟೆನ್ಸ್, ಅರ್ಥ ಆಯ್ತಾ? ನೆಕ್ಸ್ಟ್ ದಿಸ್ ಇಸ್ ಪರ್ಪಲ್ ಕಲರ್, ಪರ್ಪಲ್ ಕಲರ್, ಅರ್ಥ ಆಯ್ತಾ? ಯಾವ್ದಳಿ ಸಿ ಓ ಸಿ ಎಲ್ 3 5 NH3 ಪರ್ಪಲ್ ಕಲರ್. ನೆಕ್ಸ್ಟ್ ಇಟ್ ಈಸ್ ಅ ಗ್ರೀನ್ ಕಲರ್, ಏನೋ ಇದು ಗ್ರೀನ್ ಕಲರ್. ನೆಕ್ಸ್ಟ್ ಇದು ವೈಲೆಟ್ ಕಲರ್. ಈ ತರ 4 ಪ್ರಾಡಕ್ಟ್ಸ್, 4 ಡಿಫ್ರೆಂಟ್ ಕಲರ್ಸ್ ಇತ್ತು. ಇವಾಗ ಒಂದೊಂದು ಕಾಂಪೌಂಡ್ ಡೀಟೇಲ್ಡ್ ಆಗಿ ಸ್ಟಡಿ ಮಾಡಿದೆ, ಅರ್ಥ ಆಯ್ತಾ? ಇದರಲ್ಲಿ ಇದೆಲ್ಲ ಸೆಂಟ್ರಲ್ ಮೆಟಲ್ ಐಟಮ್ಸ್ ಸರ್, ಇವಾಗ ಸೆಂಟ್ರಲ್ ಮೆಟಲ್ ಐಟಮ್ ಕೋಬಾಲ್ಟ್ ಇಸ್ ಸೆಂಟ್ರಲ್ ಮೆಟಲ್ ಆಟಮ್ ಆರ್ ಅಯಾನ್. ಈ ಸೆಂಟ್ರಲ್ ಮೆಟಲ್ ಆಟಮ್ ಆರ್ ಅಯಾನ್ಗೆ ಈ ಕ್ಲೋರಿನ್ ಮತ್ತೆ ಕ್ಲೋರೈಡ್, ಕ್ಲೋರೈಡ್ ಮತ್ತೆ ಕ್ಲೋರೈಡ್ಸ್ ಸರ್, ಇವೆಲ್ಲ ಅಮೋನಿಯಾಗಳು ಎಷ್ಟೆಷ್ಟು ಲಿಗೆಂಡ್ಸ್ ಆಗಿ ಆಕ್ಟ್ ಮಾಡಿದೆ, ಎಷ್ಟೆಷ್ಟು ಅಯನೇಷನ್ ಸ್ಪಿಯರ್ ಆಗಿ ಆಕ್ಟ್ ಮಾಡಿದೆ ಅಂತ ಡೀಟೇಲ್ಡ್ ಆಗಿ ಸ್ಟಡಿ ಮಾಡಿ ಅದ್ರ ಸ್ಟ್ರಕ್ಚರ್ಗಳು, ಅರ್ಥ ಆಯ್ತಾ? ಡೀಟೇಲ್ಡ್ ಆಗಿ ನಾವು ಅದ್ರ ಬಗ್ಗೆ ಪಿಕ್ಚರ್ ಕೊಟ್ಟ, ಅರ್ಥ ಆಯ್ತಾ? ಏನದು, ಫಸ್ಟ್ ನಾವು ಎಲ್ಲೋ ಕಲರ್ ತಗೊಳ್ಳೋಣ, ದಟ್ ಈಸ್ ಸಿ ಓ ಸಿ ಎಲ್ 3, ಅರ್ಥ ಆಯ್ತಾ? ಇಂಟು 6 NH3, ಇದು ಎಲ್ಲೋ ಕಲರ್ ತಾನೆ. ಇವಾಗ ಆಕ್ಚುಲಿ ಈ ಕಾಂಪೌಂಡ್ ಎಲ್ಲೋ ಕಲರ್ಡ್ ಕಾಂಪೌಂಡ್ ತಗೊಂಡು ಸ್ಟಡಿ ಮಾಡಿದಾಗ ಹಿ ಗಾಟ್ ದಟ್ ಈಸ್ ದಿಸ್, ದಿಸ್ ದ ಕೋಆರ್ಡಿನೇಷನ್ ಕಾಂಪೌಂಡ್, ದಟ್ ಈಸ್ ಸಿಓ ಎನ್ ಎಚ್ 3 6 times Cl2. ಅಂದ್ರೆ ಈ ಕಾಂಪೌಂಡ್ ಅಲ್ಲಿ 6, ಅರ್ಥ ಆಯ್ತಾ, ಅಮೋನಿಯಾಗಳು ಲಿಗೆಂಡ್ಸ್ ಆಗಿ ಆಕ್ಟ್ ಮಾಡಿದೆ. ಯಾವಾಗ 6 ಲಿಗೆಂಡ್ಸ್ ಆಕ್ಟ್ ಮಾಡಿದೆಯೋ ಸಿಎಲ್ ಗಳು ಆಚೆ ಇದಾವೆ, ಅರ್ಥ ಆಯ್ತಾ? ಅದು ಹೆಂಗಿತ್ತು ಅಂತ ಹೇಳ್ಬಿಟ್ಟು ನೋಡಿ ಸ್ಟ್ರಕ್ಚರ್, ಅರ್ಥ ಆಯ್ತಾ? ಸ್ಟ್ರಕ್ಚರ್ ಹೆಂಗಿತ್ತು ಅಂತ ಸ್ಟ್ರಕ್ಚರ್ ಡಿಸ್ಕಸ್ ಮಾಡಿ, ಅರ್ಥ ಆಯ್ತು ಇದೇನು, ಇದೇನು ಈ ಪಾರ್ಟ್ ಏನು ಅಂತ ಹೇಳ್ಬಿಟ್ಟು ಡಿಸ್ಕಸ್ ಮಾಡಿದ್ರು. ದಟ್ ಈಸ್ ನೋಡಿ ಇಲ್ಲಿ ಕೋಬಾಲ್ಟ್, ಏನಿವು ಕೋಆರ್ಡಿನೇಟ್ ಬಾಂಡ್ಸ್, ಒಂದೊಂದು ಅಮೋನಿಯಾ ಲಿಗ್ಯಾಂಡು, ಒಂದೊಂದು ಅಮೋನಿಯಾ ಲಿಗ್ಯಾಂಡು, ಅರ್ಥ ಆಯ್ತಾ? ಒಂದೊಂದು ಅಮೋನಿಯಾ ಲಿಗ್ಯಾಂಡು, ಒಂದೊಂದು ಪೇರ್ನ ಡೊನೇಟ್ ಮಾಡಿಬಿಟ್ಟು ಕೋಆರ್ಡಿನೇಟ್ ಬಾಂಡ್ ಫಾರ್ಮ್ ಆಗಿರ್ತದೆ. ಅರ್ಥ ಆಯ್ತಾ? ಇದು ಆಕ್ಟಾಡ್ರನ್ ಶೇಪ್ ಕೊಡುತ್ತೆ. ಅರ್ಥ ಆಯ್ತಾ? ಈ ಸೆಂಟ್ರಲ್ ಮೆಟಲ್ ಅಂದ್ರೆ ಆಟಮ್ಗೆ, ಅರ್ಥ ಆಯ್ತಾ? ಇವಿದಾವ್ ನೋಡು, ಇವು ಡಾಟೆಡ್ ಲೈನ್ಸ್ ಇಂದ ನೋಡಲಿ, ಡಾಟೆಡ್ ಲೈನ್ಸ್ ಇಂದ ಅಟ್ಯಾಚ್. ಅರ್ಥ ಆಯ್ತಾ?
ಈ ಡಾಟೆಡ್ ಲೈನ್ಸ್ ಇರ್ತಕ್ಕಂಥದ್ದು ಲಿಗೆಂಡ್ ಆಕ್ಟ್ ಮಾಡಿಲ್ಲ, ಅವಾಗ ಇವು ಮಾತ್ರ ಆರು ಮಾತ್ರ ಲಿಗೆಂಡ್ಸ್ ಆಕ್ಟ್ ಮಾಡಿದೆ ಅಂತ ತಿಳ್ಕೊಂಡು ಡೆಫಿನೆಟ್ ಆಗಿ ಈ ಶೇಪ್ ಹೊಂದಿರುತ್ತೆ. ಅರ್ಥ ಆಯ್ತಾ ಅಂತ ಹೇಳ್ಬಿಟ್ಟು ಆಕ್ಟಾಡ್ರಲ್ ಶೇಪ್ ಹೊಂದಿರುತ್ತೆ, ಆರು ಲಿಗೆಂಡ್ಸ್ ಅರ್ಥ ಆಯ್ತಾ ಅಮೋನಿಯಸೇ ಅಂತ ಹೇಳ್ಬಿಟ್ಟು ಅರ್ಥ ಆಯ್ತಾ. ಇದನ್ನ ಡಿಸೋಸಿಯೇಟ್ ಮಾಡಿದಾಗ ಅರ್ಥ ಆಯ್ತಾ, ಇದನ್ನ ಡಿಸೋಸಿಯೇಟ್ ಮಾಡಿದಾಗ ಏಕ್ವೇಸ್ ಮೀಡಿಯಂ ಅಲ್ಲಿ ಅರ್ಥ ಆಯ್ತಾ ಇಟ್ ಗಿವ್ಸ್ ಸಿಒ ಎನ್ಎಚ್ ತ್ರೀ ಸಿಕ್ಸ್ ಟೈಮ್ಸ್ ತ್ರೀ ಪ್ಲಸ್ ಪ್ಲಸ್ ತ್ರೀ ಸಿ ಎಲ್ ಮೈನಸ್ ಅಯಾನ್ಸ್. ಎಷ್ಟು ಸಿ ಎಲ್ ಮೈನಸ್ ಅಯಾನ್ಸ್ ಆಚೆ ಇದೆ ಅಂದ್ರೆ ಕೋಆರ್ಡಿನೇಷನ್ ಸ್ಪಿಯರ್ ಇಂದ ಆಚೆ ಇದೆ ಎಷ್ಟು ಸಿ ಎಲ್ ಮೈನಸ್ ಅಯಾನ್ಸ್ ಅಂತ ಹೆಂಗ್ ಗೊತ್ತಾಯ್ತು ಅಂದ್ರೆ, ಯಾವಾಗ ಈ ಕಾಂಪೌಂಡ್ ಎತ್ಕೊಂಡು ಹೋಗ್ಬಿಟ್ಟು ಎ ಜಿ ಅನ್ವತ್ತರ ಜೊತೆ ರಿಯಾಕ್ಟ್ ಮಾಡಿದ್ನೋ ಅರ್ಥ ಆಯ್ತಾ. ಎ ಜಿ ಅನ್ವತ್ತರ ಜೊತೆ ರಿಯಾಕ್ಟ್ ಮಾಡಿದಾಗ ತ್ರೀ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಯ್ತು, ತ್ರೀ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಯ್ತು. ಯಾವಾಗ ತ್ರೀ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಯ್ತು ಅವ್ನ್ ಕನ್ಫರ್ಮ್ ಆಗೋಯ್ತು ಮೂರು ಸಿ ಎಲ್ಸ್ ಅರ್ಥ ಆಯ್ತಾ ಐರೇಷನ್ ಸ್ಪಿಯರ್ ಆಗಿದಾವೆ, ಅಮೋನಿಯಸ್ ಆರು ಲಿಗೆಂಡ್ಸ್ ಆಗಿ ಆಕ್ಟ್ ಮಾಡಿದೆ, ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಕೊಟ್ಟಿದೆ, ಆಕ್ಟಾಡ್ರಲ್ ಶೇಪ್ ಹೊಂದಿರುತ್ತೆ ಅರ್ಥ ಆಯ್ತಾ ಅಂತ ಹೇಳ್ಬಿಟ್ಟು. ಇವಾಗ ನಿಮ್ಗೆ ಈ ಕಾಂಪೌಂಡ್ ಕೊಟ್ಬಿಟ್ಟು ಸಿ ಇ ಟಿ ಅಥವಾ ಜೆಇ ಅಥವಾ ನೀಟ್ ಅಲ್ಲಿ ಅರ್ಥ ಆಯ್ತಾ ಈ ಕಾಂಪೌಂಡ್ ಕೊಟ್ಬಿಟ್ಟು ಎಷ್ಟು ಮೋಲ್ಸ್ ಆಫ್ ಎ ಜಿ ಅನ್ನುವ ತ್ರೀ ಯುಟಿಲೈಸ್ ಮಾಡ್ಕೊಳತ್ತೆ ಅಂತ ಕೇಳ್ಬೋದು. ಎಷ್ಟು ಮೋಲ್ಸ್? ತ್ರೀ ಮೋಲ್ಸ್ ಆಫ್ ಎ ಜಿ ಅನ್ನುವ ತ್ರೀ ಯುಟಿಲೈಸ್ ಮಾಡ್ಕೊಂಡ್ರೆ ತ್ರೀ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗತ್ತೆ ಅರ್ಥ ಆಯ್ತಾ. ಎಷ್ಟು ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗುತ್ತೆ ಅಂತ ಕೇಳ್ಬೋದು ಎ ಜಿ ಅನ್ನುವ ರಿಯಾಕ್ಟ್ ಮಾಡಿದಾಗ, ಇಲ್ಲ ಎಷ್ಟು ಮೋಲ್ಸ್ ಆಫ್ ಎ ಜಿ ಅನ್ನುವ ತ್ರೀ ಯುಟಿಲೈಸ್ ಮಾಡ್ಕೊಳತ್ತೆ ಅಂತ ಕೇಳ್ಬೋದು, ಅಥವಾ ಈ ಕಾಂಪೌಂಡ್ ಎಷ್ಟು ಅಯಾನ್ಸ್ ಕೊಡುತ್ತೆ ವೆನ್ ಇಟ್ ಇಸ್ ಡಿಸಾಲ್ವ್ ಇನ್ ವಾಟರ್. ಹೌ ಮೆನಿ ಅಯಾನ್ಸ್? ದೇರ್ ಆರ್ ಫೋರ್ ಅಯಾನ್ಸ್ ಬಿಕಾಸ್ ಇಟ್ ಈಸ್ ಒನ್ ಎಷ್ಟ್ ಅಥವಾ ಇಟ್ ಈಸ್ ತ್ರೀ. ನೋಡಿ ಇಲ್ಲಿ ಇದು ಮೂರು ಅಯಾನ್ಸ್ ಕೊಡ್ತು ಅರ್ಥ ಆಯ್ತಾ, ಇದು ಮೂರು ಅಯಾನ್ಸ್ ಅಲ್ವಾ, ಮೂರು ಸೇಲ್ ಮೇಲೆ ಮೂರು ಅಯಾನ್ಸ್, ಇದು ಒಂದು ಟೋಟಲ್ ಎಷ್ಟು ಫೋರ್, ದಟ್ ಈಸ್ ಫೋರ್ ಅಯಾನ್ಸ್ ಅರ್ಥ ಆಯ್ತಾ. ಫೋರ್ ಡಿಫರೆಂಟ್ ಫೋರ್ ಅಯಾನ್ಸ್ ಫೋರ್ ಅಯಾನ್ಸ್ ಅರ್ಥ ಆಯ್ತಾ ಕೊಡುತ್ತೆ ಈ ಕಾಂಪೌಂಡು. ಅದು ಈ ಕಾಂಪೌಂಡ್ ಕೊಟ್ಬಿಟ್ಟು ನಿಮಗೆ ಅರ್ಥ ಆಯ್ತಾ ವೆನ್ ಇಟ್ ಈಸ್ ಡಿಸಾಲ್ವ್ಡ್ ಇನ್ ವಾಟರ್ ಹೌ ಮೆನಿ ಅಯಾನ್ಸ್ ಇಟ್ ಗಿವ್ಸ್ ಅಂತ ಬಿಟ್ಟು ಅಂದ್ರೆ ಎಷ್ಟು ಅಯಾನ್ಸ್ ಕೊಡ್ತೀರ? ಫೋರ್ ಅಯಾನ್ಸ್. ಹೌ ಮೆನಿ ಕಾಂಪ್ಲೆಕ್ಸ್ ಅಯಾನ್ಸ್ ಅಂತ ಕೇಳ್ತಾನೆ, ಓನ್ಲಿ ಒನ್ ಕಾಂಪ್ಲೆಕ್ಸ್ ಅಯಾನ್. ಹೌ ಮೆನಿ ಕ್ಲೋರೈಡ್ ಅಯಾನ್ಸ್ ಅಂತ ಕೇಳ್ತಾನೆ, ತ್ರೀ ಕ್ಲೋರೈಡ್ ಅಯಾನ್ಸ್, ಒಂದು ಕಾಂಪ್ಲೆಕ್ಸ್ ಅಯಾನ್ ಒಂದು ಕ್ಲೋರೈಡ್ ಅಯಾನ್ ಟೋಟಲಿ ಫೋರ್ ಅಯಾನ್ಸ್ ಕೊಡುತ್ತೆ. ಈ ಕಾಂಪೌಂಡ್ ಕೊಟ್ಬಿಟ್ಟು ಹೌ ಮೆನಿ ಮೋಲ್ಸ್ ಆಫ್ ಎಜಿಸಿಎಲ್ ಇಟ್ ಈಸ್ ಫೌಂಡ್ ವೆನ್ ಇಟ್ ಈಸ್ ಟ್ರೀಟೆಡ್ ವಿತ್ ಎಜಿ ಅನ್ನೋ ತ್ರೀ, ತ್ರೀ ಮೋಲ್ಸ್ ಆಫ್, ಯಾಕಂದ್ರೆ ಮೂರು ಸಿ ಎಲ್ಸ್ ಇದಾವೆ ತಾನೆ ಆಚೆ, ಆ ಮೂರು ಸಿ ಎಲ್ಸ್ ಅರ್ಥ ಆಯ್ತಾ ಇರ್ತಕ್ಕಂಥ ರೀಸನ್ ಇಂದ ಮೂರು ಮೋಲ್ಸ್ ಆಫ್ ಎಜಿ ಅನ್ನೋ ಜೊತೆ ರಿಯಾಕ್ಟ್ ಆಗಿ ಮೂರು ಮೋಲ್ಸ್ ಆಫ್ ಎಜಿಸಿಎಲ್ ಫಾರ್ಮ್ ಆಗತ್ತೆ. ಈ ತರ ನಿಮಗೆ ಸಿ ಟಿ ನೀಟ್ ಕ್ವಶನ್ಸ್ ಕೇಳ್ಬೋದು. ಅರ್ಥ ಆಯ್ತಾ? ಅರ್ಥ ಆಗಿದೆಯಾ? ನೆಕ್ಸ್ಟ್ ಇಟ್ ಈಸ್ ವೆರಿ ಇಂಪಾರ್ಟೆಂಟ್. ಇವಾಗ ಇದು ಹೆಂಗೆ ಇರಲಿ, ಫೈವ್ ಎನ್ ಎಚ್ ತ್ರೀ ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ಕಳ್ಸೋದು ಬೇಡ. ಫೈವ್ ಎನ್ ಎಚ್ ತ್ರೀ ಆವಾಗ ಅವನಿಗೆ ಅರ್ಥ ಆಯ್ತಾ ನೋಡಿ ಇಲ್ಲಿ ಫೈವ್ ಎನ್ ಎಚ್ ತ್ರೀ ತಗೊಂಡಾಗ ಫೈವ್ ಎನ್ ಎಚ್ ತ್ರೀ ಒಂದು ಸಿ ಎಲ್. ಇವಾಗ ಏನಾಯ್ತು ಅರ್ಥ ಆಯ್ತಾ? ಈ ಕಾಂಪೌಂಡ್ ತಗೊಂಡಾಗ ಅದೇನು ಪರ್ಪಲ್ ಕಲರ್ ಇತ್ತು ಆ ಕಾಂಪೌಂಡ್ ತಗೊಂಡು ಸ್ಟಡಿ ಮಾಡಿದಾಗ ಈ ಕಾಂಪೌಂಡ್ ಎತ್ಕೊಂಡೋಗ್ಬಿಟ್ಟು ಅವನು ಎ ಜಿ ಅನ್ನುವತ್ತರ ಜೊತೆ ರಿಯಾಕ್ಟ್ ಮಾಡಿದಾಗ ಅರ್ಥ ಆಯ್ತಾ ಎಷ್ಟು ಮೋಲ್ಸ್ ಆಫ್ ಎ ಜಿ ಅನ್ನುವತ್ತರ ತಗೊಳ್ತು ಅಂದ್ರೆ ಟೂ ಮೋಲ್ಸ್ ಆಫ್ ಎ ಜಿ ಅನ್ನುವತ್ತರ ತಗೊಳ್ತು, ಟೂ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಯಿತು. ಈ ಕಾಂಪೌಂಡ್ ಟೂ ಮೋಲ್ಸ್ ಆಫ್ ಎ ಜಿ ಅನ್ನುವತ್ತರ ಜೊತೆ ರಿಯಾಕ್ಟ್ ಆಗಿ ಟೂ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಯಿತು. ಆಗ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು ಅರ್ಥ ಆಯ್ತಾ, ಔಟ್ ಆಫ್ ದೀಸ್ ಲಿಗೆಂಡ್ಸ್ ಅರ್ಥ ಆಯ್ತಾ ಒನ್ ಲಿಗೆಂಡ್ ಈಸ್ ಅರ್ಥ ಆಯ್ತಾ ಸಿ ಎಲ್ ಮೈನಸ್, ಒಂದು ಲಿಗೆಂಡ್ ಸಿ ಎಲ್ ಮೈನಸ್ ಲಿಗೆಂಡ್ ಆಗಿ ಆಕ್ಟ್ ಮಾಡಿದೆ. ಫೈವ್ ಎನ್ ಎಚ್ ತ್ರೀಗಳು ಒಂದು ಸಿ ಎಲ್, ಅಲ್ಲಿಗೆ ಎಷ್ಟು ಸಿ ಎಲ್ ಸೈನೇಷನ್ ಸ್ಪಿಯರ್ ಆಗಿದೆ? ಎರಡು ಮಾತ್ರ ಇದಾವೆ, ಒಂದು ಫಿಕ್ಸ್ಡ್ ಬಾಂಡ್ ಅಟ್ಯಾಚ್ ಆಗಿಬಿಟ್ಟಿದೆ. ಅರ್ಥ ಆಯ್ತಾ? ಒಂದು ಫಿಕ್ಸ್ಡ್ ಬಾಂಡ್ ಅಟ್ಯಾಚ್ ಆಗಿಬಿಟ್ಟಿದೆ. ಆವಾಗ ಅದಕ್ಕೋಸ್ಕರ ಇವೆರಡು ಮಾತ್ರ
ಎರಡು ಮಾತ್ರ ಇವೆರಡು ಇವೆ ಎರಡು ಎರಡು ಅರ್ಥ ಆಯ್ತಾ ಎರಡು ಎ ಜಿ ಎನ್ ಓ ತ್ರೀ ಮೋಲ್ಸ್ ಆಫ್ ಎರಡು ಎರಡು ಮೋಲ್ಸ್ ಆಫ್ ಎ ಜಿ ಎನ್ ಓ ತ್ರೀನ ಯುಟಿಲೈಸ್ ಮಾಡಿಕೊಂಡು ಟೂ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಯಿತು ಇವಾಗ ಇದನ್ನು ಡಿಸೋಸಿಯೇಟ್ ಮಾಡಿದಾಗ ಎಷ್ಟು ಅಯನ್ಸ್ ಕೊಡುತ್ತೆ ಅಂದರೆ ಅರ್ಥ ಆಯ್ತಾ ದ ಆಕ್ಸಿಡೇಷನ್ ಸ್ಟೇಟ್ ನೋಡಿ ಇಲ್ಲಿ ದಟ್ ಈಸ್ ಟೂ ಪ್ಲಸ್ ಅರ್ಥ ಆಯ್ತಾ ಟೂ ಸಿ ಎಲ್ ಮೈನಸ್ ಅಯಾನ್ಸ್ ಟೋಟಲ್ ಅವ್ ಅಯಾನ್ಸ್ ತ್ರೀ ಅಯಾನ್ಸ್ ಕೊಡುತ್ತೆ ಒಂದು ಕಾಂಪ್ಲೆಕ್ಸ್ ಅಯಾನ್ ಎರಡು ಸಿಂಪಲ್ ಅಯಾನ್ಸ್ ಕೊಡ್ತು ವೆನ್ ದಿಸ್ ಕಾಂಪೌಂಡ್ ಈಸ್ ಡಿಸಾಲ್ವ್ ಇನ್ ವಾಟರ್ ಇಟ್ ಗಿವ್ಸ್ ಅ ತ್ರೀ ಅಯಾನ್ಸ್ ಹೌ ಮೆನಿ ಅಯಾನ್ಸ್ ತ್ರೀ ಅಯಾನ್ಸ್ ಒನ್ ಈಸ್ ಕಾಂಪ್ಲೆಕ್ಸ್ ಅಯಾನ್ ಟೂ ಸಿ ಎಲ್ ಮೈನಸ್ ಅಯಾನ್ಸ್ ಟೋಟಲಿ ತ್ರೀ ಅಯಾನ್ಸ್ ಕೊಡುತ್ತೆ ಅರ್ಥ ಆಯ್ತಾ ಎನಿ ಡೌಟ್ ಎಷ್ಟು ಮೋಲ್ಸ್ ಆಫ್ ಎ ಜಿ ಎನ್ ಓ ತ್ರೀ ಈ ಸಬ್ಸ್ಟೆನ್ಸ್ ರಿಯಾಕ್ಟ್ ಆಗುತ್ತೆ ಎಷ್ಟು ಮೋಲ್ಸ್ ಆಫ್ ಎ ಜಿ ಎನ್ ಓ ತ್ರೀ ರಿಯಾಕ್ಟ್ ಆಗುತ್ತೆ ಅಂತ ಕೇಳಿದ್ರೆ ಬರಿಬೋದು ಎ ಜಿ ಎನ್ ಓ ತ್ರೀ ರಿಯಾಕ್ಟ್ ಮಾಡಿದಾಗ ಎಷ್ಟು ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗುತ್ತೆ ಅಂತ ಕೇಳ್ಬೋದು ಅಥವಾ ಈ ಕಾಂಪೌಂಡ್ ಎಷ್ಟು ಅಯಾನ್ಸ್ ಕೊಡುತ್ತೆ ಅಂತ ಕೇಳ್ಬೋದು ಈ ಕಾಂಪೌಂಡ್ ಎಷ್ಟು ಕಾಂಪ್ಲೆಕ್ಸ್ ಅಯಾನ್ಸ್ ಕೊಡುತ್ತೆ ಅಂದ್ರೆ ಒಂದು ಕಾಂಪ್ಲೆಕ್ಸ್ ಅಯಾನ್ ಎಷ್ಟು ಸಿಂಪಲ್ ಅಯಾನ್ಸ್ ಕೊಡುತ್ತೆ ಅಂದ್ರೆ ಟೂ ಸಿಂಪಲ್ ಅಯಾನ್ಸ್ ಯಾವುದು ಸಿಂಪಲ್ ಅಯಾನ್ಸ್ ಕ್ಲೋರೈಡ್ ಅಯಾನ್ಸ್ ಟೋಟಲಿ ಟೋಟಲಿ ಎಷ್ಟು ಅಯಾನ್ಸ್ ಅಂತ ಜಾಸ್ತಿ ಕೇಳ್ತಾರೆ ತ್ರೀ ಅಯಾನ್ಸ್ ಕೊಡುತ್ತೆ ಅಂತ ಕೇಳಿ ಬರಿಬೋದಾ ಅರ್ಥ ಆಗಿದೆಯಾ ನೆಕ್ಸ್ಟ್ ಗ್ರೀನ್ ಕಲರ್ಡ್ ಸಬ್ಸ್ಟೆನ್ಸ್ ದಟ್ ಈಸ್ ಫೋರ್ ಎನ್ ಎಚ್ ತ್ರೀ ಅರ್ಥ ಆಯ್ತಾ ಇದನ್ನು ಸ್ಟಡಿ ಮಾಡಿದಾಗ ಅರ್ಥ ಆಯ್ತಾ ಕಾಂಪೌಂಡ್ ತರ ಎಕ್ಸಿಸ್ಟ್ ಆಗ್ತಿತ್ತು ಅರ್ಥ ಆಯ್ತಾ ಇವಾಗ ಇದು ಓನ್ಲಿ ಒಂದು ಮೋಲ್ ಆಫ್ ಎ ಜಿ ಎನ್ ಓ ತ್ರೀ ಜೊತೆಗೆ ರಿಯಾಕ್ಟ್ ಆಗ್ತಿತ್ತು ಓನ್ಲಿ ಒಂದು ಮೋಲ್ ಆಫ್ ಅರ್ಥ ಆಯ್ತಾ ಒನ್ ಮೋಲ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗ್ತಿತ್ತು ಈ ಸಬ್ಸ್ಟೆನ್ಸ್ ಎತ್ಕೊಂಡಾಗ ಎ ಜಿ ಎನ್ ಓ ತ್ರೀ ಜೊತೆ ರಿಯಾಕ್ಟ್ ಮಾಡಿದಾಗ ಒಂದು ಮೋಲ್ ಆಫ್ ಎ ಜಿ ಎನ್ ಓ ತ್ರೀ ಜೊತೆ ರಿಯಾಕ್ಟ್ ಆಗಿ ಒಂದು ಮೋಲ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗ್ತಿತ್ತು ಪ್ರೆಸಿಪಿಟೇಟ್ ಅರ್ಥ ಆಯ್ತಾ ಆವಾಗ ಅನ್ಸಿದ್ದೆ ನಾವು ಡೆಫಿನೆಟ್ ಆಗಿ ಇನ್ನ ಒಂದು ಸಿ ಎಲ್ ಲಿಗೇಡ್ ಆಗಿ ಮಾಡಿದೆ ಅಲ್ಲಿ ಒಂದು ಮಾತ್ರ ಅಯನೇಷನ್ ಸ್ಪಿಯರ್ ಆಗಿದೆ ಅಂತ ಡಿಸೈಡ್ ಮಾಡಿದ ಅರ್ಥ ಆಯ್ತಾ ಆವಾಗ ಎಷ್ಟು ಅಯಾನ್ಸ್ ಕೊಡುತ್ತೆ ಅಂದ್ರೆ ವೆನ್ ದಿಸ್ ಸಬ್ಸ್ಟೆನ್ಸ್ ಇಸ್ ಡಿಸಾಲ್ವ್ ಇನ್ ವಾಟರ್ ಇಟ್ ಗಿವ್ಸ್ ಅರ್ಥ ಆಯ್ತಾ ಟೂ ಅಯಾನ್ಸ್ ಇಟ್ ಗಿವ್ಸ್ ಓನ್ಲಿ ಟೂ ಅಯಾನ್ಸ್ ಎರಡು ಅಯಾನ್ಸ್ ಮಾತ್ರ ಒಂದು ಕಾಂಪ್ಲೆಕ್ಸ್ ಅಯಾನ್ ಒಂದು ಸಿಂಪಲ್ ಅಯಾನ್ ಎರಡು ಅಯಾನ್ಸ್ ಮಾತ್ರ ಕೊಡ್ತು ಅರ್ಥ ಆಯ್ತಾ ಅಲ್ಲಿ ಈ ಸಬ್ಸ್ಟೆನ್ಸ್ ಕೊಟ್ಬಿಟ್ಟು ಎಷ್ಟು ಅಯಾನ್ಸ್ ಕೊಡುತ್ತೆ ಅಂತ ಕೊಟ್ಟಿದ್ರೆ ಎಷ್ಟು ಕೊಡ್ತಾರೆ ಟೂ ಅಯಾನ್ಸ್ ಅರ್ಥ ಆಯ್ತಾ ಎಷ್ಟು ಮೋಲ್ಸ್ ಆಫ್ ಎ ಜಿ ಇರೋ ತ್ರೀ ರಿಯಾಕ್ಟ್ ಮಾಡಿದ್ರೆ ಟೂ ಮೋಲ್ಸ್ ಆಫ್ ಎ ಜಿ ಇರೋ ತ್ರೀ ಸರಿ ಒನ್ ಮೋಲ್ ಆಫ್ ಎ ಜಿ ಇರೋ ತ್ರೀ ಯಾಕಂದ್ರೆ ಸಿ ಎಲ್ ಒಂದು ಕಂಡ್ರೆ ಆಚೆ ಒಂದು ಮೋಲ್ ಆಫ್ ಎ ಜಿ ಇರೋ ತ್ರೀ ರಿಯಾಕ್ಟ್ ಮಾಡ್ತು ಎಷ್ಟು ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗುತ್ತೆ ವೆನ್ ದಿಸ್ ಸಬ್ಸ್ಟೆನ್ಸ್ ಇಸ್ ಟ್ರೀಟೆಡ್ ವಿತ್ ಅಥವಾ ರಿಯಾಕ್ಟ್ ವಿತ್ ಎ ಜಿ ಇರೋ ತ್ರೀ ಓನ್ಲಿ ಒನ್ ಮೋಲ್ ಆಫ್ ಎ ಜಿ ಸಿ ಎಲ್ ಕ್ಯಾನ್ ಪ್ರೆಸಿಪಿಟೇಟ್ ಅರ್ಥ ಆಯ್ತಾ ಅರ್ಥ ಆಗಿದೆಯಾ ಎನಿ ಡೌಟ್ ನೆಕ್ಸ್ಟ್ ನೋಡಿ ಇಲ್ಲಿ ಇನ್ನೊಂದು ಸಬ್ಸ್ಟೆನ್ಸ್ ತಗೊಂಡ ದಟ್ ಈಸ್ ಯಾವುದದು ಸಿಒ ಸಿ ಎಲ್ ತ್ರೀ ಸಿಒ ಸಿ ಎಲ್ ತ್ರೀ ಇಂಟು ತ್ರೀ ಎನ್ ಎಚ್ ತ್ರೀ ದಟ್ ಈಸ್ ಅ ವಯೊಲೆಟ್ ಕಲರ್ಡ್ ಸಬ್ಸ್ಟೆನ್ಸ್ ಅರ್ಥ ಆಯ್ತಾ ಆವಾಗ ಅರ್ಥ ಆಯ್ತಾ ಆ ಸಬ್ಸ್ಟೆನ್ಸ್ ಈ ತರ ಎಕ್ಸಿಸ್ಟ್ ಆಯ್ತು ಅದನ್ನ ಎ ಜಿ ಎನ್ ಓ ತ್ರೀ ರಿಯಾಕ್ಟ್ ಮಾಡಿದಾಗ ಅರ್ಥ ಆಯ್ತಾ ಎ ಜಿ ಎನ್ ಓ ತ್ರೀ ಜೊತೆ ರಿಯಾಕ್ಟ್ ಆಗ್ಲಿಲ್ಲ ಅದು ಯಾವಾಗ ಎ ಜಿ ಎನ್ ಓ ತ್ರೀ ರಿಯಾಕ್ಟ್ ಜೊತೆ ರಿಯಾಕ್ಟ್ ಎ ಜಿ ಎನ್ ಓ ತ್ರೀ ಜೊತೆ ರಿಯಾಕ್ಟ್ ಆಗ್ಲಿಲ್ವೋ ಡೆಫಿನೆಟ್ ಆಗಿ ತ್ರೀ ಕ್ಲೋರೈಡ್ಸ್ ಲಿಗೆಂಡ್ಸ್ ಆಗಿದೆ ಅಂತ ಗೊತ್ತಾಯ್ತು ಆವಾಗ ಅದನ್ನು ವಾಟರ್ ಜೊತೆ ಡಿಸಾಲ್ವ್ ಮಾಡಿದಾಗ ಅರ್ಥ ಆಯ್ತಾ ಓನ್ಲಿ ಅರ್ಥ ಆಯ್ತಾ ಒಂದು ಅಯಾನ್ ಕೊಡ್ತು ಓನ್ಲಿ ಒಂದು ಅಯಾನ್ ಕೊಡ್ತು ಅರ್ಥ ಆಯ್ತಾ ಒಂದನ್ನು ಇಲ್ಲಿ ಸಿಕ್ಸ್ ಚೇಂಜ್ ಮಾಡಿಲ್ಲ ನೋಡ್ಕೊಳ್ಳಿ ಯಾವಾಗಲೇ ಹಂಗೆ ಇಟ್ಬಿಟ್ಟಿದ್ದೆ ಅದನ್ನು ಚೇಂಜ್ ಮಾಡ್ಕೊಳ್ತಾ ಬನ್ನಿ ಅರ್ಥ ಆಯ್ತಾ ಎಷ್ಟು ಅಯಾನ್ಸ್ ಕೊಡ್ತು ಅಂದ್ರೆ ದಟ್ ಈಸ್ ಒಂದು ಅಯಾನ್ ಅರ್ಥ ಆಯ್ತಾ ಅಲ್ಲಿ ಹೌ ಮೆನಿ ಅಯಾನ್ಸ್ ಆರ್ ಫಾರ್ಮ್ಡ್ ಅಂದ್ರೆ ಓನ್ಲಿ ಒನ್ ಅಯಾನ್ ಅರ್ಥ ಆಯ್ತಾ ದೇರ್ ಇಸ್ ನೋ ಅಯಾನ್ಸ್ ಇದರಲ್ಲಿ ಒಂದೇ ಒಂದು ಅಯಾನ್ ಫಾರ್ಮ್ ಆಗುತ್ತೆ ಅದು ಕಾಂಪ್ಲೆಕ್ಸ್ ಅಯಾನ್ ಆಗಿರುತ್ತೆ ಎಷ್ಟು ಮೋಲ್ಸ್ ಆಫ್ ಎಜಿಸಿಯಲ್ ಫಾರ್ಮ್ ಆಗುತ್ತೆ ಅಂದ್ರೆ ದೇರ್ ಇಸ್ ನೋ ಮೋಲ್ಸ್ ಆಫ್ ಎಜಿಸಿಯಲ್ ಇಸ್ ಫಾರ್ಮ್ ಬಿಕಾಸ್ ದೇರ್ ಇಸ್ ನೋ ಪ್ರೆಸಿಪಿಟೇಟ್ ಪ್ರೆಸಿಪಿಟೇಟ್ ಫಾರ್ಮ್ ಆಗಲಿಲ್ಲ ಯಾವಾಗ ಈ ಸಬ್ಸ್ಟೆನ್ಸ್ ನಿಂತ್ಕೊಂಡು ಹೋಗಿ ಈ ವಯೊಲೆಟ್ ಕಲರ್ ಸಬ್ಸ್ಟೆನ್ಸ್ ನ ಎ ಜಿ ಎನ್ ಓ ತ್ರೀ ರಿಯಾಕ್ಟ್ ಮಾಡಿದ್ರೆ ಎ ಜಿ ಎನ್ ಓ ತ್ರೀ ರಿಯಾಕ್ಟ್ ಆಗಲಿಲ್ಲ ರಿಯಾಕ್ಟ್ ಆಗಲಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಮೂರು ಸಿ ಎಲ್ಸ್ ಲಿಗ್ಯಾಂಡ್ಸ್ ಆಗಿ ಆಕ್ಟ್ ಆಗಿದೆ ಅಂದ್ರೆ ವಿತ್ ಇನ್ ದ ಸ್ಕ್ವೇರ್ ಬ್ರಾಕೆಟ್ ಪ್ರೆಸೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು ಅವಾಗ ಅದೆಲ್ಲ ಸರಿ ಒಂದೇ ಸಿಕ್ತು ಅಂತ ದಟ್ ಈಸ್ ಎ ಜಿ ಎನ್ ಓ ತ್ರೀ ಜೊತೆ ರಿಯಾಕ್ಟ್ ಆಗಲಿಲ್ಲ ಅಂದ್ರೆ ಎ ಜಿ ಸಿ ಎಲ್ ಫಾರ್ಮ್ ಆಗಲಿಲ್ಲ ಒಂದೇ ಅಯಾನ್ ಕೊಡುತ್ತೆ ದಟ್ ಈಸ್ ಕಾಂಪ್ಲೆಕ್ಸ್ ಅಯಾನ್ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ದ ಅರ್ಥ ಆಯ್ತಾ ಅಲ್ಲಿಗೆ ಇದು ಕೂಡ ಇಲ್ಲ ಇಲ್ಲಿ ಅರ್ಥ ಆಯ್ತಾ ಇವಾಗ ಎರಡು ಸಿ ಎಲ್ಸ್ ಲಿಗೆಂಡ್ಸ್ ಮೂರ ಆಯ್ತು ಎನ್ ಎಚ್ ತ್ರೀ ಒಂದು ಸಿ ಎಲ್
ಮೈನಸ್ ಇನ್ನೊಂದು ಸಿ ಎಲ್ ಮೈನಸ್ ಮೂರು ಸಿ ಎಲ್ ಮೈನಸ್ ಮೂರು ಎಲ್ಲ ಆಗ್ತಾ ಇದ್ರಲ್ಲಿ ಶೇಖ ಎಲ್ಲ ಆಗ್ತಾ ಇದ್ರಲ್ಲಿ ಶೇಖ ಅಲ್ವಾ ಅರ್ಥ ಆಗಿದೆಯಾ ಅರ್ಥ ಆಗಿದೆಯಾ ಈ ತರ ಡಿಫ್ರೆಂಟ್ ಕಾಂಪೌಂಡ್ಸ್ ನ ಸ್ಟಡಿ ಮಾಡಿ ಎಲ್ಲಾ ಪಾಚ್ಲೆಟ್ಸ್ ಪ್ರಪೋಸ್ ಮಾಡಿದ ಅರ್ಥ ಆಯ್ತಾ ಏನ್ ಇವಾಗ ನಿಮ್ ಪಾಚ್ಲೆಟ್ಸ್ ಇದ್ರೆ ಅರ್ಥ ಆಗಿರುತ್ತೆ ಯಾವುದೇ ಕೋಆರ್ಡಿನೇಷನ್ ಕಾಂಪೌಂಡ್ ತಗೊಳ್ಳಿ ಆ ಕೋಆರ್ಡಿನೇಷನ್ ಕಾಂಪೌಂಡ್ ಅಲ್ಲಿ ಸೆಂಟ್ರಲ್ ಮೆಟಲ್ ಆಫ್ ಆಟಮ್ ಪ್ರೊಸೆಸ್ ಟೂ ಟೈಪ್ಸ್ ಆಫ್ ವೇಲೆನ್ಸೀಸ್ ದಟ್ ಇಸ್ ಪ್ರೈಮರಿ ವೇಲೆನ್ಸಿ ಸೆಕೆಂಡರಿ ವೇಲೆನ್ಸಿ ಪ್ರೈಮರಿ ವೇಲೆನ್ಸಿ ಇಸ್ ಈಕ್ವಲ್ ಟು ಇಟ್ಸ್ ಆಕ್ಸಿಡೇಷನ್ ಸ್ಟೇಟ್ ಸೆಕೆಂಡರಿ ವೇಲೆನ್ಸಿ ಇಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್ ಪ್ರೈಮರಿ ವೇಲೆನ್ಸಿ ಇಸ್ ಅಯನೈಸಬಲ್ ಪ್ರೈಮರಿ ವೇಲೆನ್ಸಿ ಇಸ್ ಅಯನೈಸಬಲ್ ಅಂಡ್ ವೇರಿಯಬಲ್ ಅಂಡ್ ಇಟ್ ಇಸ್ ಸ್ಯಾಟಿಸ್ಫೈಡ್ ಓನ್ಲಿ ನೆಗೆಟಿವ್ ಅಯಾನ್ಸ್ ಸೆಕೆಂಡರಿ ವೇಲೆನ್ಸಿ ಇಸ್ ನಾನ್ ಅಯನೈಸಬಲ್ ನಾನ್ ವೇರಿಯಬಲ್ ಇಟ್ ಇಸ್ ಸ್ಯಾಟಿಸ್ಫೈಡ್ ಬೈ ಬೋತ್ ನ್ಯೂಟ್ರಲ್ ಮಾಲಿಕ್ಯೂಲ್ಸ್ ಆಸ್ ವೆಲ್ ಆಸ್ ನೆಗೆಟಿವ್ಲಿ ಚಾರ್ಜ್ಡ್ ಅಯಾನ್ಸ್ ಅರ್ಥ ಆಯ್ತಾ ನೆಕ್ಸ್ಟ್ ಫೋರ್ತ್ ಪಾಚ್ಲೆಟ್ ಅರ್ಥ ಆಯ್ತಾ ಪ್ರೈಮರಿ ವೇಲೆನ್ಸಿ ಇಸ್ ನಾನ್ ಡೈರೆಕ್ಷನಲ್ ಸೆಕೆಂಡರಿ ವೇಲೆನ್ಸಿ ಇಸ್ ಡೈರೆಕ್ಷನಲ್ ಇಟ್ ಗಿವ್ಸ್ ಫಿಕ್ಸ್ ಡೈರೆಕ್ಷನ್ ಬಿಕಾಸ್ ಸೆಕೆಂಡರಿ ವೇಲೆನ್ಸಿ ಇಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್ ಅರ್ಥ ಆಯ್ತಾ ಕೋಆರ್ಡಿನೇಷನ್ ನಂಬರ್ ಟೂ ಇದ್ರೆ ಲೀನಿಯರ್ ಶೇಪ್ ಕೊಡುತ್ತೆ ಕೋಆರ್ಡಿನೇಷನ್ ನಂಬರ್ ತ್ರೀ ಇದ್ರೆ ಟ್ರಿಗನಲ್ ಪ್ಲ್ಯಾನರ್ ಕೊಡುತ್ತೆ ಕೋಆರ್ಡಿನೇಷನ್ ನಂಬರ್ ಫೋರ್ ಇದ್ರೆ ಟೆಟ್ರಾಹೆಡ್ರಲ್ ಅಥವಾ ಸ್ಕ್ವೇರ್ ಪ್ಲ್ಯಾನರ್ ಕೊಡುತ್ತೆ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಇದ್ರೆ ಆಕ್ಟಾಹೆಡ್ರಲ್ ಶೇಪ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಅರ್ಥ ಆಯ್ತಾ ನಾಲ್ಕು ಪಾಚ್ಲೆಟ್ಸ್ ನ ಡೀಟೈಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಆಯ್ತಾ ಈ ಕಾಂಪೌಂಡ್ ತಗೊಂಡು ಅರ್ಥ ಆಯ್ತಾ ಇದು ಎಲ್ಲೋ ಕಲರ್ ಕಾಂಪೌಂಡ್ ಇದರಲ್ಲಿ ಏಜಿಯನ್ ಮುತ್ರಿಸುತ್ತೆ ಇದರ ಲಿಗ್ಯಾಂಡ್ಸ್ ಎಷ್ಟು ಯಾವ ಲಿಗ್ಯಾಂಡ್ಸ್ ಆರು ಸಿ ಅಮೋನಿಯಸ್ ಲಿಗ್ಯಾಂಡ್ಸ್ ಇರುತ್ತೆ ಎಷ್ಟು ಅಯಾನ್ಸ್ ಕೊಡುತ್ತೆ ಅರ್ಥ ಆಯ್ತಾ ಏಜಿಯನ್ ಮುತ್ರಿಸುತ್ತೆ ಎಷ್ಟು ಮೋಲ್ಸ್ ರಿಯಾಕ್ಟ್ ಆಗಿ ಎಷ್ಟು ಮೋಲ್ಸ್ ಆಫ್ ಏಜಿ ಸಿಎಲ್ ಫಾರ್ಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿ ಡೀಟೈಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿದ ಅರ್ಥ ಆಗಿದೆಯಾ ಎನಿ ಡೌಟ್ ಇಟ್ ಇಸ್ ವೆರಿ ಇಂಪಾರ್ಟೆಂಟ್ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ನೆಕ್ಸ್ಟ್ ಕೆಲವೊಂದು ಸಬ್ಸ್ಟೆನ್ಸಸ್ ನಾನು ಒಂದು ಕೊಟ್ಟಿದ್ದೀನಿ ನಿಮಗೆ ಅರ್ಥ ಆಯ್ತಾ ಬೇರೆ ಬೇರೆ ಸಬ್ಸ್ಟೆನ್ಸಸ್ ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಕೋಆರ್ಡಿನೇಷನ್ ನಂಬರ್ ಎಷ್ಟು ಮೋಲ್ಸ್ ಆಫ್ ಏಜಿ ಸಿಎಲ್ ಫಾರ್ಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಬೇಕಾದ್ರೆ ಕೋಆರ್ಡಿನೇಷನ್ ನಂಬರ್ ಏನು ಎಲ್ಲ ಹೇಳ್ಬೋದು ಅರ್ಥ ಆಯ್ತಾ ನೋಡಿ ಫಾರ್ ಎಕ್ಸಾಂಪಲ್ ಕ್ಯಾನ್ ಲುಕ್ ದಿಸ್ ದಟ್ ಈಸ್ ಪಿಡಿ ಪೆಲೋಡಿಯಂ ಅರ್ಥ ಆಯ್ತಾ ಸಿಎಲ್ ಫೋರ್ ಫೋರ್ ಎನ್ ಎಚ್ ತ್ರೀ ಅರ್ಥ ಆಯ್ತಾ ಫೋರ್ ಎನ್ ಎಚ್ ತ್ರೀ ಎಷ್ಟು ಮೋಲ್ಸ್ ಆಫ್ ಎಷ್ಟು ಮೋಲ್ಸ್ ಆಫ್ ಅರ್ಥ ಆಯ್ತಾ ಮ್ಯಾಕ್ಸಿಮಮ್ ಆಫ್ ಸಿಕ್ಸ್ ಲಿಗ್ಯಾಂಡ್ಸ್ ಆಗಿ ಇಟ್ಕೊಳ್ಳಿ ಅರ್ಥ ಆಯ್ತಾ ಎಷ್ಟು ಮೋಲ್ಸ್ ಆಫ್ ಏಜಿಯನ್ ಮಾತ್ರ ರಿಯಾಕ್ಟ್ ಆಗ್ಬೋದು ಅಂದ್ರೆ ಎಷ್ಟು ಕೊಡ್ತೀರ ಯಾಕೆ ನಾಲ್ಕು ಲಿಗ್ಯಾಂಡ್ಸ್ ಆಗಿದೆ ಮ್ಯಾಕ್ಸಿಮಮ್ ನಾಲ್ಕು ಲಿಗ್ಯಾಂಡ್ಸ್ ಆಗಿದ್ದು ಇನ್ನು ಎರಡು ಸಿಕ್ಸ್ ತಾನೇ ಮ್ಯಾಕ್ಸಿಮಮ್ ಕೋಆರ್ಡಿನೇಷನ್ ನಂಬರ್ ಆಕ್ಚುಲಿ ಮ್ಯಾಕ್ಸಿಮಮ್ ಕೋಆರ್ಡಿನೇಷನ್ ನಂಬರ್ ಕೊಟ್ಟಿದ್ದು ಸಿಕ್ಸೇ ಅದಕ್ಕಿಂತ ಮೇಲೆ ಕೊಡಲಿಲ್ಲ ಯಾರು ವರ್ನರ್ ಅರ್ಥ ಆಯ್ತಾ ಇವು ನಾಲ್ಕು ಲಿಗ್ಯಾಂಡ್ಸ್ ಆಗಿ ಆಕ್ಟ್ ಮಾಡಿ ಇನ್ನು ಎರಡು ಈ ಲಿಗ್ಯಾಂಡ್ಸ್ ಆಗಿ ಆಕ್ಟ್ ಮಾಡಿದ್ರೆ ಸಿಕ್ಸ್ ಆಯ್ತಾ ಇನ್ನು ಎರಡು ಆಚೆ ಅಯನೇಷನ್ ಸ್ಪಿಯರ್ ಆಗಿರುತ್ತಾ ಲೈಕ್ ದಿಸ್ ಪಿ ಡಿ ಸಿ ಎಲ್ ಟು ಎನ್ ಎಚ್ ತ್ರೀ ಫೋರ್ ಹಿಂಗೆ ಕೊಟ್ಟಾಗೇನೆ ಹೇಳ್ತೀರ ನೀವು ಅವ್ನು ಹಿಂಗೆ ಕೊಟ್ಬಿಡ್ತಾನೆ ಅವ್ ನೀವೇ ಮೇಜರ್ ಮಾಡ್ಕೋಬೇಕು ನಾಲ್ಕು ಅಮೋನಿಯ ಲಿಗ್ಯಾಂಡ್ಸ್ ಆಗಿ ಆಕ್ಟ್ ಮಾಡಿರ್ತಾವೆ ನಾಲ್ಕು ಜೊತೆಗೆ ಎರಡು ಆದ್ರೆ ಅರ್ಥ ಆಯ್ತು ಇನ್ನು ಎರಡು ಆಚೆ ಇರ್ತವೆ ಡೆಫಿನೆಟ್ ಆಗಿ ಟೂ ಮೋಲ್ಸ್ ಆಫ್ ಏಜಿ ಅನ್ನೋದ್ರ ಜೊತೆ ರಿಯಾಕ್ಟ್ ಆಗುತ್ತೆ ಟೂ ಮೋಲ್ಸ್ ಆಫ್ ಏಜಿ ಅನ್ನೋದ್ರ ಜೊತೆ ರಿಯಾಕ್ಟ್ ಆಗುತ್ತೆ ಎಷ್ಟು ಮೋಲ್ಸ್ ಆಫ್ ಏಜಿ ಸಿಎಲ್ ಫಾರ್ಮ್ ಆಗುತ್ತೆ ಅಂತ ಏನ್ ಕೇಳ್ತೀರ ಟೂ ಮೋಲ್ಸ್ ಆಫ್ ಏಜಿ ಸಿಎಲ್ ಫಾರ್ಮ್ ಆಗುತ್ತೆ ಅರ್ಥ ಆಯ್ತಾ ವಾಟ್ ಇಸ್ ಅ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ವಾಟ್ ಇಸ್ ಅ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಅಲ್ಲಿ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಅದು ಗೊತ್ತಾಯ್ತಾ ಎನಿ ಡೌಟ್ ನೆಕ್ಸ್ಟ್ ಸೆಕೆಂಡ್ ಕಾಂಪ್ಲೆಕ್ಸ್ ನೋಡೋಣ ದಟ್ ಈಸ್ ನಿಕ್ಕಲ್ ಡೈಕ್ಲೋರೈಡ್ ಸಿಕ್ಸ್ ಎಚ್ ಟು ಓ ಅರ್ಥ ಆಯ್ತಾ ಎನ್ ಐ ಸಿ ಎಲ್ ಟು ಸಿಕ್ಸ್ ಎಚ್ ಟು ಅರ್ಥ ಆಯ್ತಾ ಇದರಲ್ಲಿ ಕೋಆರ್ಡಿನೇಷನ್ ನಂಬರ್ ಇದನ್ನ ಹೆಂಗ್ ಬರ್ಕೋಬಹುದು ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಇದೆ ಮ್ಯಾಕ್ಸಿಮಮ್ ಸಿಕ್ಸ್ ಅಲ್ಲಿ ಸಿಕ್ಸ್ ನ್ಯೂಟ್ರಲ್ ಲಿಗೇಟ್ಸ್ ಆಕ್ಟ್ ಮಾಡಿದೆ ಅಂದ್ರೆ ಡೆಫಿನೆಟ್ ಇವ್ ಎರಡು ಆಚೆ ಇರ್ತವೆ ದಟ್ ಈಸ್ ನಿಕ್ಕಲ್ ಎಚ್ ಟು ಓ ಸಿಕ್ಸ್ ಟೈಪ್ಸ್ ಸಿ ಎಲ್ ಟು ಇದು ಕೂಡ ಅಷ್ಟೇ ಟೂ ಮೋಲ್ಸ್ ಆಫ್ ಏಜಿ ಅನ್ನೋ ತ್ರೀ ಜೊತೆ ರಿಯಾಕ್ಟ್ ಆಗಿ ಟೂ ಮೋಲ್ಸ್ ಆಫ್ ಏಜಿ ಸಿ ಎಲ್ ಫಾರ್ಮ್ ಆಗುತ್ತೆ ಟೂ ಮೋಲ್ಸ್ ಆಫ್ ಏಜಿ ಸಿ ಎಲ್ ಫಾರ್ಮ್ ಆಗುತ್ತೆ ಇದರಲ್ಲೂ ಕೋಆರ್ಡಿನೇಷನ್ ನಂಬರ್ ಎಷ್ಟು ಸಿಕ್ಸ್ ಅರ್ಥ ಆಯ್ತಾ ಇದರಲ್ಲಿ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಇದರಲ್ಲೂ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್ ಅರ್ಥ ಆಗಿದೆಯಾ ಎನಿ ಡೌಟ್ ಅರ್ಥ ಆಗಿದೆಯಾ
ಏನಿಡು. ನೆಕ್ಸ್ಟ್ ದಟ್ ಈಸ್ ಪಿ ಟಿ ಸಿ ಎಲ್ ಫೋರ್, ಪಿ ಟಿ ಸಿ ಎಲ್ ಫೋರ್ ಟು ಎಚ್ ಸಿ ಎಲ್. ಪಿ ಟಿ ಸಿ ಎಲ್ ಫೋರ್ ಟು ಎಚ್ ಸಿ ಎಲ್ ಅರ್ಥ ಆಯ್ತಾ? ಇದು ಎಚ್ ಸಿ ಎಲ್ ಇರ್ತಕ್ಕಂಥ ರೀಸನ್ ಇಂದ ಎ ಜಿ ಎನ್ ಹತ್ರ ಅನ್ಸುತ್ತೆ, ಏನು ರಿಯಾಕ್ಟ್ ಆಗಲ್ಲ. ಅರ್ಥ ಆಯ್ತಾ? ಇವು ನಾಲ್ಕು ಲಿಗೆಂಡ್ಸ್. ಅರ್ಥ ಆಯ್ತಾ? ದಟ್ ಈಸ್ ಪಿ ಟಿ ಸಿ ಎಲ್ ಫೋರ್ ಟು ಎಚ್ ಸಿ ಎಲ್. ಸಿ ಎಲ್ ಇದ್ರೆ ಮಾತ್ರ ಯಾವ ಎ ಜಿ ಎನ್ ಹತ್ರ ಎಷ್ಟು ಮಾಲ್ಸ್ ಆಫ್ ಎ ಜಿ ಎನ್ ಹತ್ರ ಜೀರೋ ಮಾಲ್ಸ್ ಆಫ್ ಎ ಜಿ ಎನ್ ಹತ್ರ. ಅರ್ಥ ಆಯ್ತಾ? ದಟ್ ಈಸ್ ಜೀರೋ ಮಾಲ್ಸ್ ಆಫ್ ಎ ಜಿ ಎನ್ ಹತ್ರ. ಅರ್ಥ ಆಯ್ತಾ? ವಾಟ್ ಇಸ್ ಅ ಕೋಆರ್ಡಿನೇಷನ್ ನಂಬರ್? ಫೋರ್. ಕೋಆರ್ಡಿನೇಷನ್ ನಂಬರ್ ಈಸ್ ಫೋರ್. ಕೋಆರ್ಡಿನೇಷನ್ ನಂಬರ್ ಈಸ್ ಫೋರ್. ಅರ್ಥ ಆಗಿದೆಯಾ? ನೆಕ್ಸ್ಟ್ ಸಿ ಓ ಸಿ ಎಲ್ ತ್ರೀ ಇಂಟು ಫೋರ್ ಎನ್ ಎಚ್ ತ್ರೀ. ಸಿ ಓ ಸಿ ಎಲ್ ತ್ರೀ ಫೋರ್ ಎನ್ ಎಚ್ ತ್ರೀ ಎಷ್ಟು ಮೋಲ್ಸ್ ಆಫ್ ಎ ಜಿ ಎನ್ಸ್ ರಿಯಾಕ್ಟ್ ಆಗುತ್ತೆ? ಓನ್ಲಿ ಒನ್ ಮೋಲ್. ಯಾಕಂದ್ರೆ ಇದು ಫೋರ್, ಇದು ಎರಡು, ಆರು ಲಿಗೆಂಡ್ಸ್ ರಿಯಾಕ್ಟ್ ಮಾಡುತ್ತೆ. ದಟ್ ಈಸ್ ಸಿ ಓ ಸಿ ಎಲ್ ಟು ಎನ್ ಎಚ್ ತ್ರೀ ಫೋರ್ ಟೈಮ್ಸ್. ಅರ್ಥ ಆಯ್ತಾ? ದಟ್ ಈಸ್ ಒನ್ ಮೋಲ್ ಆಫ್ ಎ ಜಿ ಎನ್ ತ್ರೀ ರಿಯಾಕ್ಟ್ ಆಗಿಬಿಟ್ಟು ಒನ್ ಮೋಲ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗತ್ತೆ. ಒನ್ ಮೋಲ್ ಆಫ್ ಎ ಸಿ ಎಲ್ ಫಾರ್ಮ್ ಆಗತ್ತೆ. ನೆಕ್ಸ್ಟ್ ಪಿ ಟಿ ಸಿ ಎಲ್ ಟು ಟು ಎನ್ ಎಚ್ ತ್ರೀ. ಇದು ಡೆಫಿನೆಟ್ ಆಗಿ ಜೀರೋ ಮೋಲ್ಸ್. ಯಾಕಂದ್ರೆ ದಟ್ ಈಸ್ ಪಿ ಟಿ ಸಿ ಎಲ್ ಟು ಎನ್ ಎಚ್ ತ್ರೀ ಟ್ವೈಸ್. ವಾಟ್ ಇಸ್ ದ ಕೋಆರ್ಡಿನೇಷನ್ ನಂಬರ್? ಫೋರ್. ಇಲ್ಲಿ ಕೋಆರ್ಡಿನೇಷನ್ ನಂಬರ್ ಸಿಕ್ಸ್. ಅರ್ಥ ಆಯ್ತಾ? ಇಲ್ಲಿ ಕೋಆರ್ಡಿನೇಷನ್ ನಂಬರ್ ಫೋರ್. ದಟ್ ಈಸ್ ಜೀರೋ ಮೋಲ್ಸ್ ಆಫ್ ಎ ಜಿ ಎನ್ ಓ ತ್ರೀ ಇರುತ್ತೆ, ರಿಯಾಕ್ಟ್ ಆಗಿ ಜೀರೋ ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಫಾರ್ಮ್ ಆಗುತ್ತೆ. ನೀವೇ ಡಿಸೈಡ್ ಮಾಡಲು. ಅರ್ಥ ಆಗಿದೆಯಾ? ಎನಿ ಡೌಟ್? ಅಲ್ಲಿಗೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಯ್ತಾ? ವರ್ನರ್ಸ್ ಥಿಯರಿ ಅರ್ಥ ಆಗಿದೆ ಅನ್ಸುತ್ತೆ. ವರ್ನರ್ಸ್ ಫಾರ್ಚುನೇಟ್ ಪ್ರೈಮರಿ ವ್ಯಾಲೆನ್ಸ್ ಎಂದ್ರೆ, ಸೆಕೆಂಡರಿ ವ್ಯಾಲೆನ್ಸ್ ಎಂದ್ರೇನು, ಯಾಕೆ ಪ್ರೈಮರಿ ವ್ಯಾಲೆನ್ಸ್ ಅಯನೈಸಬಲ್, ಯಾಕೆ ಇದು ವೇರಿಯಬಲ್, ಯಾಕೆ ಇದು ಇಟ್ ಸ್ಯಾಟಿಸ್ಫೈಡ್ ಬೈ ಓನ್ಲಿ ನೆಗೆಟಿವ್ ಅಯನ್ಸ್, ಯಾಕೆ ಇದು ಈಕ್ವಲ್ ಸ್ಟೇಟ್ ಸ್ಯಾಚುರೇಷನ್ ಸ್ಟೇಟ್. ಅರ್ಥ ಆಯ್ತಾ? ಸೆಕೆಂಡರಿ ವ್ಯಾಲೆನ್ಸಿ ನಾನ್ ವೇರಿಯಬಲ್, ನಾನ್ ಅಯನೈಸಬಲ್, ಅಂಡ್ ಇಟ್ ಈಸ್ ಈಕ್ವಲ್ ಟು ಇಟ್ಸ್ ಕೋಆರ್ಡಿನೇಷನ್ ನಂಬರ್, ಅಂಡ್ ಇಟ್ ಈಸ್ ಸ್ಯಾಟಿಸ್ಫೈಡ್ ಬೈ ಬೋತ್ ನೆಗೆಟಿವ್ ಅಯನ್ಸ್ ಆಸ್ ವೆಲ್ ಎಸ್ ನ್ಯೂಟ್ರಲ್ ಮಾಲಿಕ್ಯೂಲ್ಸ್. ಸೆಕೆಂಡರಿ ವ್ಯಾಲೆನ್ಸಿ ಅಲ್ವಾ? ಸೆಕೆಂಡರಿ ವ್ಯಾಲೆನ್ಸಿ ಇಸ್ ಅ ಡೈರೆಕ್ಷನಲ್, ಪ್ರೈಮರಿ ವ್ಯಾಲೆನ್ಸಿ ಇಸ್ ನಾನ್ ಡೈರೆಕ್ಷನಲ್. ಎಲ್ಲ ಗೊತ್ತಿರ್ತಾನೆ? ದಿಸ್ ಇಸ್ ದ ವರ್ನರ್ಸ್ ಥಿಯರಿ ಆಫ್ ಕೋಆರ್ಡಿನೇಷನ್ ಕಾಂಪೌಂಡ್ಸ್. ಅಲ್ಲಿ ವರ್ನರ್ಸ್ ಥಿಯರಿ ನೀಟಾಗಿ ಅರ್ಥ ಆಗಿದೆ ಅನ್ಸುತ್ತೆ. ನೆಕ್ಸ್ಟ್ ಅರ್ಥ ಆಯ್ತಾ? ವಿಡಿಯೋದಲ್ಲಿ ವಿಲ್ ಡಿಸ್ಕಸ್ ವಾಟ್ ಆರ್ ದ ಡಿಮೆರಿಟ್ಸ್ ಆಫ್ ದಿಸ್ ವರ್ನರ್ಸ್ ಥಿಯರಿ ಅಥವಾ ಲಿಮಿಟೇಷನ್ಸ್ ಆಫ್ ವರ್ನರ್ಸ್ ಥಿಯರಿ. ಆಫ್ಟರ್ ದಟ್ ವಿಲ್ ಡಿಸ್ಕಸ್ ಲಿಮಿಟೇಷನ್ಸ್. ನಿಮ್ಗೆ ಎನ್ಸಿಟಿ ಡಿಸ್ಕಸ್ ಮಾಡಿಲ್ಲ, ಬಟ್ ನಾವು ಡಿಸ್ಕಸ್ ಮಾಡಿ ವಿಲ್ ಸ್ಟಾರ್ಟ್ ದಟ್ ಇಸ್ ವಿ ಬಿ ಟಿ ವೇಲೆನ್ಸ್ ಬಾಂಡ್ ಥಿಯರಿ. ಅರ್ಥ ಆಯ್ತಾ? ಥ್ಯಾಂಕ್ ಯು.